ಒಂದು ಕಡೆಯಲ್ಲಿ ನಾವು ನೋಡ್ತಾ ಹೋದ್ರೆ ಇದೊಂದು ರಂಗಭೂಮಿಯಲ್ಲಿ ನಾಂದಿ ಗೀತೆಯಾಗಿಯೇ ಎಲ್ರಿಗೂ ಕೂಡ ಪ್ರಸಿದ್ಧವಾದಂತಹ ಹಾಡು ಅಂತ ಹೇಳ್ಬೋದು. ಈ ಹಾಡನ್ನು ಎಲ್ಲರೂ ಕೂಡ ಗಮನವಿಟ್ಟು ಕೇಳಿ. ಇಲ್ಲಿ ಇವರು ಹಾಡಿನಲ್ಲಿ ಸಾಹಿತ್ಯದ ಜೊತೆಗೆ ಅವರ ಒಂದು ರಂಗ ಸಂಯೋಜನೆಯನ್ನ, ಹಾಡಿನ ಸಂಯೋಜನೆಯನ್ನ ಮಾಡಿದಂತ ಸುಂದರವಾದಂಥ ಹಾಡು. ಮೊದಲಿಗೆ ನಾಂದಿ ಗೀತೆಯಾಗಿ ನಿಮ್ಮ ಮುಂದೆ ಗಜವದನ ಹೇ ರಂಭ. ಗಜಾನನಂ ಭೂತಗಣಾದಿಸೇವಿತಂ ಸೇವಿತಂ ಕಪಿತ್ತಜಂಭೂಫಲಸಾರ ಭಕ್ಷಿತಂ ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ಕಾರಣಂ ನಮಾಮಿ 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 ವಿಘ್ನೇಶ್ವರ ಪಾದಪಂಕಜಂ ಪಾದಪಂಕಜಂ ಝಂ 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 ಗಜವದನ ಹೇ ರಂಭ ವಿಜಯಧ್ವಜ ಶತರ ವಿಜದಿವಾ. ಗಜವದನ ಹೇ ರಂಭ ವಿಜಯಧ್ವಜ ಶತರ ವಿಜದಿವಾ. ಏಕದಂತ ವೈಕಲ್ಯಾಂತ ರಿದ್ಧಿ ಸಿದ್ಧಿ ದ್ವಯರಾಕಾಂತ. ಏಕದಂತ ವೈಕಲ್ಯಾಂತ ರಿದ್ಧಿ ಸಿದ್ಧಿ ದ್ವಯರಾಕಾಂತ. ಗಜವದನ ಹೇ ರಂಭ ಮೂಷಿಕ ವಾಹನ ಸರ್ವಭೂಷ. ಸಸನಿ ನಿ ಪಪ ಮಮ ಗಗ ಸಸನಿ ಸ ಗಮ ಪನಿ ಸ ಪನಿ ಸ ನಿ ಸ ನಿ ಸ ಸಾ. ಮೂಷಿಕ ವಾಹನ ಸರ್ವಭೂಷ. ಸಸನಿ ನಿ ಸ ಸ ಪಪ ಮಮ ಗಗ ಮಮ ಸ ಸ ಸ ಗಗ ಸ ಮಮ ಸ ಗಗ ಸ ಪಪ ಸ ನಿ ಪಮ ಗಮ ಪನಿ ಸ ಗಮ ಪನಿ ಸ ಗಮ ಪನಿ ಸ. ಮೂಷಿಕ ವಾಹನ ಸರ್ವಭೂಷ. ಮೂಷಿಕ ವಾಹನ ಸರ್ವಭೂಷ. ಹಡಿಗಡಿಗೆ ನಿನ್ನನು ನೆನೆದು ವಂದಿಪೆವು ಶ್ರೀ ಗಣೇಶ. ಹಡಿಗಡಿಗೆ ನಿನ್ನನು ನೆನೆದು ವಂದಿಪೆವು ಶ್ರೀ ಗಣೇಶ. ವಂದಿಪೆವು ಶ್ರೀ ಗಣೇಶ. ವಂದಿಪೆವು ಶ್ರೀ ಗಣೇಶ. ಗಣೇಶ ಗಣೇಶ ನೇಶ ನೇಶ ಶಾ ಶಾ ಶಾ. ಗಜವದನ ಹೇ ರಂಭ ವಿಜಯಧ್ವಜ ಶತರ ವಿಪ್ರತಿಭಾ. ಗಜವದನ ಹೇ ರಂಭ ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ. ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ. ಆದಿ ಪ್ರೇಕ್ಷಕನಿ ಕನಿ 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 ನೇ ನೇ ನೇ. ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ. ಆದಿ ಪ್ರೇಕ್ಷಕನೇ ನೇ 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 ನೇ. ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ. ಆದಿ ಪ್ರೇಕ್ಷಕನೇ ನೇ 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 ನೇ. ಓ ಆದಿ ಪ್ರೇಕ್ಷಕನೇ ನಾಟಕದ ಮಾಲೀಕನೇ. ಸ್ವೀಕರಿಸೈ ನಾಟಕ ಮೋದಕ. ಸ್ವೀಕರಿಸೈ ನಾಟಕ ಮೋದಕ. ನಾಟಕ ಮೋದಕ ನಾಟಕ ಮೋದಕ ನಾಟಕ ಮೋದಕ ನಾಟಕ ಮೋದಕ ನಾಟಕ. ಗಜವದನ ಹೇ ರಂಭ ವಿಜಯಧ್ವಜ ಶತರ ವಿಪ್ರತಿಭಾ. ಗಜವದನ ಹೇ ರಂಭ ಹೇ ರಂಭ ಹೇ ರಂಭ. ನೂರು ನೂರು ಗುಡಿಗಳಲ್ಲಿ ನೂರು ನೂರು ಹೆಸರಿನಲ್ಲಿ ನೂರು ನೂರಾಕೃತಿ ವಿಲಾಸ ವೈಭವಗಳೊಂದಿಗೆ ನನ್ನಾರಾಧನೆಯನ್ನು ಯಾರು ಅಂಗೀಕರಿಪನೋ ಅವನೋರ್ವನಿಗೆ ನವನ ಅನ್ನುವ DVG ಅಂತ ಮಾತಿನಂತೆ ನಾವು ನಂಬಿಕೊಂಡು ಬಂದಿರುವಂಥ ನಮ್ಮ ಇಷ್ಟ ದೇವರು ಎಲ್ರಿಗೂ ಕೂಡ ಒಳ್ಳೆಯದನ್ನ ಮಾಡಲಿ ಅನ್ನುವಂಥ ಆಶಯದೊಂದಿಗೆ ಈ ನಾವು ರಂಗಭೂಮಿಯ ಒಂದಿಷ್ಟು ರಂಗಗೀತೆಗಳ ಜೊತೆಗೆ
ಒಂದಿಷ್ಟು ಜಾನಪದ ಹಾಡುಗಳನ್ನು ಕೂಡ ನಿಮ್ಮ ಮುಂದೆ ಪ್ರಸ್ತುತ ನಮ್ಮ ತಂಡ ಮಾಡುತ್ತೆ. ಅದರಲ್ಲಿ ಒಂದು ಗೀಗಿ ಪದ ಅಂತ ನಾವು ಹೇಳ್ತೇವೆ. ಲಾವಣಿ ಪದದ ಜೊತೆ ಗೀಗಿ ಸೇರಿದ ಅದು ಗೀಗಿ ಪದ ಅನ್ನುವಂಥ ರೀತಿಯಲ್ಲಿ ನಾವು ಅದನ್ನು ಕರೀತೇವೆ. ಬೆಳಗಾವಿಯ ಕಡೆಗಳಲ್ಲಿ ಹೆಚ್ಚು ಪ್ರಚಲಿತದಲ್ಲಿರುವಂತಹ ಈ ಹಾಡು ಕರ್ನಾಟಕದ ಒಂದು ಜನಪದ ಪ್ರಕಾರಗಳಲ್ಲಿ ಬಹಳ ಪ್ರಮುಖವಾದಂತಹ ಪ್ರಕಾರ ಅಂತ ನಾವು ಹೇಳ್ಬೋದು. ಬಂದೇವ ನಾವು ನಿಮ್ಮ ಚರಣಕ ಅನ್ನುವಂಥ ಗೀಗಿ ಪದದ ಈಗ ಪ್ರಸ್ತುತಿ ನಮ್ಮ ತಂಡದಿಂದ ವೇದಿಕೆಯ ಮೇಲೆ. ಬಂದೆವು ನಾವು ನಿಮ್ಮ ಚರಣಕ, ಬಂದೆವು ನಾವು ನಿಮ್ಮ ಚರಣಕ, ನೀಡ ನಮ್ಗ ಸುಖ ಓ ಗಣಪ, ನೀಡ ನಮ್ಗ ಸುಖ. ಬಂದೆವು ನಾವು ನಿಮ್ಮ ಚರಣಕ, ಬಂದೆವು ನಾವು ನಿಮ್ಮ ಚರಣಕ, ನೀಡ ನಮ್ಗ ಸುಖ ಓ ಗಣಪ. ಗಿಯ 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 ಹೇ ಗಿ. ಗಣ ಮಾತು ಬಾದಿತು ನೀಡ ನಮ್ಗ ಸುಖ ಓ ಗಣಪ, ನೀಡ ನಮ್ಗ ಸುಖ. ಗೀಯ ಗೀಯ ಗಿಯ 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 ಗ ಹೇ ಗಿಯ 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 ಗ. ನಿನ್ನ ನೆನೆದು ಬಂದೆವು ಗೀಗಿ, ನಿನ್ನ ನೆನೆಯದೆ ಹಾಡೆವು ಗೀಗಿ, ನಿನ್ನ ನೆನೆದು ಬಂದೆವು ಗೀಗಿ, ನಿನ್ನ ನೆನೆಯದೆ ಹಾಡೆವು ಗೀಗಿ. ಬಂದ ಕಷ್ಟ ಮಾಯವಾಗಿ, ಬಂದ ಕಷ್ಟ ಮಾಯವಾಗಿ, ಬಂದ ಕಷ್ಟ ಮಾಯವಾಗಿ, ಹೋಗಲಪ್ಪ ದೂರವಾಗಿ, ನೀಡ ನಮ್ಗ ಸುಖ ಓ ಗಣಪ, ನೀಡ ನಮ್ಗ ಸುಖ. ಗಿಯ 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 ಗ ಹೇ ಗಿಯ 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 ಗ. ವಂದನೆಗಳು. ಗೀಗಿ ಹಾಡನ್ನೊಂದು ಕೇಳಿದ್ರಿ. ರಂಗಭೂಮಿಯ ಒಂದಿಷ್ಟು ಬೇರೆ ಬೇರೆ ಹಾಡುಗಳನ್ನ ಕೇಳಿದ್ರೆ ಅಲ್ಲಿ ಒಂದಿಷ್ಟು ಸ್ಫೂರ್ತಿ ನೀಡುವಂತ ಹಾಡುಗಳು ಕೂಡ ಅನೇಕ ಇದೆ. ಒಂದು ಹಾಡಿನ ಗುಂಪಿತ್ತಂತೆ, ಅದರಲ್ಲಿ ಒಂದು ಹಾಡಿಗೆ ಅನಿಸಿತಂತೆ ನಾನು ಮರದ ಮೇಲೆ ಹೋಗ್ಬೇಕು ಅಂತ. ಆಗ ಆ ಹಾಡು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಬಾಕಿ ಎಲ್ಲ ಹಾಡುಗಳ ಹತ್ರ ಕೇಳುತ್ತೆ ಹೇಗೆ ನಾನು ಮರದ ಮೇಲೆ ಹೋಗ್ಬೋದಾ ಅಂತ. ಆಗ ಜೊತೆಗಿದ್ದ ಎಲ್ಲ ಹಾಡುಗಳು ಹೇಳುತ್ತಂತೆ ನಿನ್ಗೇನಾದ್ರು ಬೇರೆ ಕೆಲಸ ಇಲ್ವಾ, ಹಾಡುಗಳು ನಾವೇನಾದ್ರು ಮರದ ಮೇಲೆ ಹೋಗೋಕ್ಕಾಗುತ್ತಾ, ಏನ್ ಹೇಳ್ತಾ ಇದ್ದಿ ಅಂತ. ಹೀಗೆ ಹೇಳ್ತಿರುವಾಗ್ಲೇ 5 ನಿಮಿಷದಲ್ಲಿ ಹಾಡು ಹೋಗಿ ಮರದ ಮೇಲಿದೆಯಂತೆ. ಕಾರಣ ಇಷ್ಟೇ, ಆ ಹಾಡಿಗೆ ಕಿವಿ ಕೇಳಿಸ್ತಾ ಇರ್ಲಿಲ್ಲ. ಉಳಿದೆಲ್ಲ ಹಾಡುಗಳು ಹೇಳ್ತಾ ಇತ್ತು ಹೋಗ್ಬೇಡ ಹೋಗ್ಬೇಡ ಅಂತ. ಅದು ಅಂದ್ಕೊಂಡಿದ್ದೇನು ಅಂತ ಹೇಳಿದ್ರೆ ಹೋಗು ಹೋಗು ನಿನ್ನಿಂದಾಗುತ್ತೆ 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 ಅಂತ. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದ್ರೆ
ಈ ನೆಗೆಟಿವ್ ಮಾತುಗಳಿಗೆ ಯಾವಾಗ್ಲೂ ನಾವು ಕಿವಿಯನ್ನು ಮುಚ್ಚಿರಬೇಕು, ಪಾಸಿಟಿವ್ ಮಾತುಗಳಿಗೆ ನಮ್ಮ ಕಿವಿ ಯಾವಾಗ್ಲೂ ತೆರೆದಿರ್ಬೇಕು ಅನ್ನೋದನ್ನ ಈ ವೇದಿಕೆಯ ಮೇಲೆ ಮೂಲಕವಾಗಿ ಹೇಳ್ತಾ, ಅಂಥದ್ದೇ ಒಂದು ಹಾಡು ಹಾರೋಣ ಬಾ ದೂರ ದೂರ. ಇದು ಕೂಡ ಒಂದು ಸ್ಫೂರ್ತಿಯನ್ನು ಕೊಡುವಂತ ಹಾಡು. BV ಕಾರಂತರ ಪಂಜರದ ಶಾಲೆ ನಾಟಕದಲ್ಲಿ, ಇದು ರವೀಂದ್ರನಾಥ್ ಠಾಗೂರ್ ಅವರ ಬಂಗಾಳಿ ಕಥೆಯನ್ನು ಆಧರಿಸಿದಂಥ ನಾಟಕ. ಕಾಡಿನ ಗಿಳಿ ಒಂದು ನಾಡಿನ ಶಿಕ್ಷಣದ ಮೂಲಕ ಇವತ್ತಿನ ಶಿಕ್ಷಣ ಪದ್ಧತಿಯನ್ನು ಅಣುಕು ಮಾಡುವಂತ ರೀತಿಯಲ್ಲಿರುವಂತಹ ಹಾಡು ಈ ಹೊತ್ತು ನಿಮ್ಗಾಗಿ ನಮ್ಮ ತಂಡದಿಂದ. ದೂರ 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 ಗಗನಕ್ಕೆ ದೂರ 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 ಕ್ಷಿತಿಜಕ್ಕೆ ದೂರ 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 ಗಗನಕ್ಕೆ ದೂರ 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 ಕ್ಷಿತಿಜಕ್ಕೆ ಹರೋಣ ಬಾ ಹರೋಣ ಬಾ ಹರೋಣ ಬಾ ಹರೋಣ ಬಾ ಹರೋಣ ಬಾ ಗರಿಗಳ ಕೆದರಿ ಚುಂಚವ ಚಾಚಿ ಗರಿಗಳ ಕೆದರಿ ಚುಂಚವ ಚಾಚಿ ಬೆಟ್ಟ ತಪ್ಪಲು ಅಡವಿ ಬಯಲು ಬೆಟ್ಟ ತಪ್ಪಲು ಅಡವಿ ಬಯಲು ಗರಿಗಳ ಕೆದರಿ ಚುಂಚವ ಚಾಚಿ ಬೆಟ್ಟ ತಪ್ಪಲು ಅಡವಿ ಬಯಲು ದಾಟಿ ದೂರ ದೂರ ಹರೋಣ ಬಾ ಹರೋಣ ಬಾ ಹರೋಣ ಬಾ ಕೆರೆ ಕೊಳ ಸರೋವರ ನದಿ ನದ ಸಾಗರ ಕೆರೆಕೊಳ ಸರೋವರ ನದಿ ನದ ಸಾಗರ ಮೂಡಲು ಪಡುವಲು ತೆಂಕು ಬಡಗು ಮೂಡಲು ಪಡುವಲು ತೆಂಕು ಬಡಗು ಕೆರೆ ಕೊಳ ಸರೋವರ ನದಿ ನದ ಸಾಗರ ಮೂಡಲು ಪಡುವಲು ತೆಂಕು ಬಡಗು ತಿರುಗಿ ತಿರುಗಿ ದೂರ ಹರೋಣ ಬಾ ಹರೋಣ ಬಾ ಹರೋಣ ಬಾ ಗಿಡದಿಂ ಹಣ್ಣನು ತಿಂದು ತಿಂದು ತೊರೆಯಿಂ ನೀರನು ಕುಡಿದು ಕುಡಿದು ಗಿಡದಿಂ ಹಣ್ಣನು ತಿಂದು ತಿಂದು ತೊರೆಯಿಂ ನೀರನು ಕುಡಿದು ಕುಡಿದು ಆಕಾಶ ಛತ್ರಿ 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 ಗಾಳಿಯರ ತೇರು ತೇರು ಆಕಾಶ ಛತ್ರಿ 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 ಗಾಳಿಯರ ತೇರು ಏರಿ ದೂರ ಹರೋಣ ಬಾ ಹರೋಣ ಬಾ ಹರೋಣ ಬಾ ಹರೋಣ ಬಾ ಹರೋಣ ಬಾ ಹರೋಣ ಬಾ ವಂದನೆಗಳು. ಮುಂದಕ್ಕೆ ಬರುವಂತ ಒಂದು ಸುಂದರವಾದಂತಹ ಹಾಡು. ಅನೇಕರು ಇಲ್ಲಿ ಯುವಕರು ಇರ್ಬೋದು, ಮದುವೆ ಆಗದೆ ಇರುವವರು ಇರ್ಬೋದು, ಇನ್ನೇನು ಮದುವೆ ಆಗ್ಲಿಕ್ಕೆ ತಯಾರಾಗ್ತಿರೋರು ಇರ್ಬೋದು. ಒಂದಿಷ್ಟು ಇವತ್ತಿನ ಈದಿಯ ಕಾಲಘಟ್ಟದಲ್ಲಿ ನಮ್ಮಲ್ಲಿ ಒಬ್ಳು ಹುಡುಗಿ ಇದ್ದಾಳೆ. ಅವಳಿಗೂ ಕೂಡ ಮನಸ್ಸಲ್ಲಿ ಒಂದಿಷ್ಟು ನನ್ನ ಹುಡುಗ ಹೇಗಿರ್ಬೇಕು ಅನ್ನುವಂತ ಭಾವನೆ ಅವಳ ಮನಸ್ಸಲ್ಲಿದೆ. ಅವಳು ಅವಳ ಅಪ್ಪನಿಗೆ ಹೇಳ್ತಿದ್ದಾಳೆ, ನನ್ಗೆ ಇಂಥ ಗಡು, ಎಂಥ ಗಂಡ, ಇಂಥ ಹುಡುಗ ಬೇಕು ಅಂತ. ಸೊ ಹಾಡನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ, ಮತ್ತೆ ನೋಡುವ. ಹಾಡಿನ ನಂತರ ಮತ್ತೆ ಬರ್ತೇನೆ. ಯಾರಾದ್ರೂ ಎಲ್ಲ ಕ್ವಾಲಿಟಿಯವರು ಇದ್ರೆ ಮತ್ತೊಮ್ಮೆ ಎದ್ದು ನಿಂತ್ಕೊಳ್ಳಿ. ಓಕೆ, ಹಾಡನ್ನ ಸರಿಯಾಗಿ ಕೇಳಿ. ಹವ್ಯಕ ಕನ್ನಡದ ಒಂದು ಸುಂದರವಾದಂತಹ ಹಾಡು, ಅಪ್ಪಯ್ಯ ಹಿಂಗು ಬೇಕು ಚಂದಕ್ಕಿದ್ದಾವ ನಿಮ್ಮದ.
ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ ಲಾಲ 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 ಅಪ್ಪಂಗೊಬ್ಬನೇ ಮಗ ಆದ್ರೆ ಮತ್ತು ಚೆಲ್ಲೋದು ಅತ್ತೆ ಮಾವ ಇಲ್ಲೇಗಿದ್ರೆ ಭಾರಿ ಒಳ್ಳೇದು ಅಪ್ಪಂಗೊಬ್ಬನೇ ಮಗ ಆದ್ರೆ ಮತ್ತು ಚೆಲ್ಲೋದು ಅತ್ತೆ ಮಾವ ಇಲ್ಲೇಗಿದ್ರೆ ಭಾರಿ ಒಳ್ಳೇದು ಸಣ್ಣ ಹುಡುಗ ಕಾಟಿ ಪಿಲ್ಲೆ ಹೆಣ್ಣು ಹುಡುಗ ಕೌಜಿ ಪಿಲ್ಲೆ ಸಣ್ಣ ಹುಡುಗ ಕಾಟಿ ಪಿಲ್ಲೆ ಹೆಣ್ಣು ಹುಡುಗ ಕೌಜಿ ಪಿಲ್ಲೆ ಆನು ಅವರು ಇಬ್ರೆ ಮಜ ಮಾಡೋವು ಆನು ಅವರು ಇಬ್ರೆ ಮಜ ಮಾಡೋವು ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ ಅಪ್ಪಯ್ಯ ಹೆಂಗೆ ಬೇಕು ಚಂದಕ್ಕಿದ್ದವ ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ ಲಾಲ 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 ಟಿವಿ ಫೋನು ಫ್ಯಾನು ಫ್ರಿಜ್ಜು ಎಲ್ಲ ಇರೋವು ಆರು ಅವರು ಇಬ್ರೇ ಕೂತ್ಕೊಂಡು ಸಿನಿಮಾ ನೋಡುವು ಟಿವಿ ಫೋನು ಫ್ಯಾನು ಫ್ರಿಜ್ಜು ಎಲ್ಲ ಇರೋವು ಆರು ಅವರು ಇಬ್ರೇ ಕೂತ್ಕೊಂಡು ಸಿನಿಮಾ ನೋಡುವು ಆಚೆ ಪಪ್ಪಲಿಲ್ಲ ಹುಚ್ಚುಚ್ಚ ಹಳಬಾಲಿಲ್ಲ ಆಚೆ ಪಪ್ಪಲಿಲ್ಲ ಹುಚ್ಚುಚ್ಚ ಹಳಬಾಲಿಲ್ಲ ಆನು ಅವರು ಇಬ್ರೇ ಚೈನಿ ಮಾಡೋವು ಆನು ಅವರು ಇಬ್ರೇ ಚೈನಿ ಮಾಡೋವು ಅಪ್ಪಯ್ಯ ಹೆಂಗೆ ಬೇಕು ಚಂದಗಿದ್ದವ ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ ಅಪ್ಪಯ್ಯ ಹೆಂಗೆ ಬೇಕು ಚಂದಗಿದ್ದವ ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ ಲಾಲ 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 ತಿಂಗ ಸಂಬಳ ತಂದು ಎನ್ ಕೈ ಕೊಡೋವು ಅಲ್ಲಿಗೆ ಮುಗ್ದೋಯ್ತು ಕತೆ. ಕತೆ ಕೈಲಾಸ. ತಿಂಗ ಸಂಬಳ ತಂದು ಎನ್ ಕೈ ಕೊಡೋವು ಅಂಗಳದಲ್ಲಿ ಕಾಯ್ತಾ ಇರ್ತೀನಿ ನೆನ್ಪಿಟ್ಕೊಳ್ಳೋವು ತಿಂಗ ಸಂಬಳ ತಂದು ಎನ್ ಕೈ ಕೊಡೋವು ಅಂಗಳದಲ್ಲಿ ಕಾಯ್ತಾ ಇರ್ತೀನಿ ನೆನ್ಪಿಟ್ಕೊಳ್ಳೋವು ನೀರತ್ತೆ ಸಾಧ್ಯಿಲ್ಲ ಕಾರಲ್ಲೇ ಕಳಿತಿಲ್ಲ ನೀರತ್ತೆ ಸಾಧ್ಯಿಲ್ಲ ಕಾರಲ್ಲೇ ಕಳಿತಿಲ್ಲ ಆನು ಅವರು ಇಬ್ರೆ ಬಾಳ್ವೆ ಮಾಡುವು ಆನು ಅವರು ಇಬ್ರೆ ಬಾಳ್ವೆ ಮಾಡುವು ಅಪ್ಪಯ್ಯ ಹೆಂಗೆ ಬೇಕು ಚಂದಗಿದ್ದವ ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ ಅಪ್ಪಯ್ಯ ಹೆಂಗೆ ಬೇಕು ಚಂದಗಿದ್ದವ ಒಳ್ಳೆ ಹುದ್ದೆಲಿದ್ದು ನೌಕರಿ ಮಾಡವ ಆನು ಅವರು ಇಬ್ರೆ ಮಜ ಮಾಡುವು ಆನು ಅವರು ಇಬ್ರೆ ಚೈನಿ ಮಾಡುವು ಆನು ಅವರು ಇಬ್ರೆ ಬಾಳ್ವೆ ಮಾಡುವು. ಎಸ್, ಹಾಡನ್ನಂತೂ ಕೇಳಿದ್ರಿ. ಈ ಎಲ್ಲ ನಮ್ಮ ಹುಡುಗಿ ಹೇಳಿದಂತ ಎಲ್ಲ ಕ್ವಾಲಿಟಿಗಳು ಇರುವಂತವ್ರು ಯಾರಾದ್ರೂ ಇದ್ದೀರಾ? ಕೈ ಎತ್ತಿ. ಯಾರು ಕೈಯೇ ಎತ್ತೋದಿಲ್ಲ ಅಂದ್ರೆ
ಮದುವೆ ಆಗೋದೇ ಬೇಡ ಅಂತ ಹೇಳಿ ಮದುವೆನೇ ಆಗೋದು ಬೇಡ ಅಂತ ಡಿಸೈಡ್ ಮಾಡಿದೆ ಅಂತ ಇಲ್ಲ. ನಮ್ಮ ಹುಡುಗಿ ಬಾರಿ ಒಳ್ಳೆಯವಳು, ಆ ಸಾಹಿತ್ಯದಲ್ಲಿ ಆಗಿದೆ. ಅವಳು ಮಾತ್ರ ಅಲ್ಲ, ಎಲ್ಲರೂ ಒಳ್ಳೆ ಹುಡುಗಿರೆ. ಸೊ ನಿಮ್ಗೆಲ್ರಿಗೂ ಕೂಡ ಹೆದರ್ಕೋಬೇಡಿ. ಆದಷ್ಟು ನೀವು ಅಂದುಕೊಂಡ ರೀತಿಯಲ್ಲಿ ನಿಮ್ಗೆಲ್ರಿಗೂ ಕೂಡ ಹುಡುಗ ಸಿಗ್ಲಿ ಅಂತ ನಾವು ಆಶಿಸ್ತಾ ಮುಂದಿನ ಹಾಡಿನ ಕಡೆಗೆ ನಾವು ಹೋಗ್ತಾ ಇದ್ದೇವೆ. ಮುಂದೆ ಮತ್ತೊಂದು ಹಾಡು ಎಚ್.ಎಸ್. ವೆಂಕಟೇಶ ಮೂರ್ತಿಯವರು ಸಾಹಿತ್ಯವನ್ನು ಬರೆದಂತಹ ಚಿತ್ರಪಟ ನಾಟಕದ ಈ ಒಂದು ಹಾಡು. ಜಯಶ್ರೀ ಅವರು ಹಾಡಿಗೆ ಬಹಳ ದೊಡ್ಡ ಹೆಸರನ್ನ ತಂದು ಕೊಟ್ಟಿದ್ದಾರೆ. ಈ ಅಮ್ಮ ರಾವಣನ ತಂಗಿ. ಈ ಹಾಡು ಈಗ ನಿಮ್ಮ ಮುಂದೆ ಪ್ರಸ್ತುತಿ ನಮ್ಮ ತಂಡದಿಂದ ಪ್ರಸ್ತುತಿಗೊಳ್ತಾ ಇದೆ. ಈ ಅಮ್ಮ ರಾವಣನ ತಂಗಿ ಶೂರ್ಪನಖಿ ಪರವಂಜಿ ಚಂದ್ರನಖಿ ನೋಡೆ ಕುಂತ ಭಂಗಿ. ಈ ಅಮ್ಮ ನೋಡೆ ನಿಂತ ಭಂಗಿ ಈ ಅಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ. ಈ ಅಮ್ಮ ನೋಡೆ ನಿಂತ ಭಂಗಿ. ಈ ಅಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ. ಈ ಅಮ್ಮ ನೋಡೆ ನಿಂತ ಭಂಗಿ. ಕಾಮನ ಬಿಲ್ಲೆ ಹೆಣ್ಣಾಗೈತೆ ಇಲ್ಲೇ. ಕಾಮನ ಬಿಲ್ಲೆ ಹೆಣ್ಣಾಗೈತೆ ಇಲ್ಲೇ. ಕಾಮನ ಬಿಲ್ಲೆ ಹೆಣ್ಣಾಗೈತೆ ಇಲ್ಲೇ. ಕಾಮನ ಬಿಲ್ಲೆ ಹೆಣ್ಣಾಗೈತೆ ಇಲ್ಲೇ. ಈ ಅಮ್ಮ ಈ ಅಮ್ಮ ನೋಡೆ ನಿಂತ ಭಂಗಿ. ಈ ಅಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ. ಈ ಅಮ್ಮ ನೋಡೆ ನಿಂತ ಭಂಗಿ. ಈ ಅಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ. ಈ ಅಮ್ಮ ನೋಡೆ ನಿಂತ ಭಂಗಿ. ಬಾರಿ ಮಲಗುವ ಬಾರೆ ಹೋಗುವ. ಬಾರಿ ಮಲಗುವ ಬಾರೆ ಹೋಗುವ. ಬಾರಿ ಮಲಗುವ ಬಾರೆ ಹೋಗುವ. ಬಾರಿ ಮಲಗುವ ಬಾರೆ ಹೋಗುವ. ಇನ್ಯಾರವ್ರೆ ಅಮ್ಮ ಈ ಚಲುವ್ಯ ಸಮ್ಮ. ಇನ್ಯಾರವ್ರೆ ಅಮ್ಮ ಈ ಚಲುವ್ಯ ಸಮ್ಮ. ಈ ಅಮ್ಮ ಈ ಅಮ್ಮ ಯಾವ್ದಾ ಅಲ್ಲ. ಈ ಅಮ್ಮ ನೋಡೆ ನಿಂತ ಭಂಗಿ. ಈ ಅಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ. ಈ ಅಮ್ಮ ನೋಡೆ ನಿಂತ ಭಂಗಿ. ಈ ಅಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ. ಈ ಅಮ್ಮ ನೋಡೆ ನಿಂತ ಭಂಗಿ. ಕಣ್ಣೋಡವ ಹರಣ ಮನ್ಮಥನ ಬೆರಳ. ಕಣ್ಣೋಡವ ಹರಣ ಮನ್ಮಥನ ಬೆರಳ. ರತ್ನ ದುಂಗುರ ಅನ್ನೋದಯ್ಯಮ್ಮ. ಆಯಮ್ಮ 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 ನೋಡೆ ಕುಂತ ಭಂಗಿ. ಈ ಅಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ. ಈ ಅಮ್ಮ ನೋಡೆ ನಿಂತ ಭಂಗಿ. ಈ ಅಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ. ಈ ಅಮ್ಮ ನೋಡೆ ನಿಂತ ಭಂಗಿ. ಹೆಸರು ಚಂದ್ರನಖಿ. ಹೆಂಗೈತವ್ವ ಸಖಿ. ಹೆಸರು ಚಂದ್ರನಖಿ. ಹೆಂಗೈತವ್ವ ಸಖಿ. ಕೂಡುವಂತ ಗಂಡು ಅವನೇ ಪರಮ ಸುಖಿ. ಕೂಡುವಂತ ಗಂಡು ಅವನೇ ಪರಮ ಸುಖಿ. ಈ ಅಮ್ಮ ಯಾರಮ್ಮ ಇಲ್ಲೇ ಕೂತಿಲ್ವಾ. ಈ ಅಮ್ಮ ನೋಡೆ ಕುಂತ ಭಂಗಿ. ಈ ಅಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ. ಈ ಅಮ್ಮ ನೋಡೆ ನಿಂತ ಭಂಗಿ. ಈ ಅಮ್ಮ ರಾವಣನ ತಂಗಿ ನೋಡೆ ನಿಂತ ಭಂಗಿ. ಈ ಅಮ್ಮ ನೋಡೆ ನಿಂತ ಭಂಗಿ. ಕುಂದಾಪುರ ಕನ್ನಡ ಹಬ್ಬದಲ್ಲಿದ್ದೇವೆ. ಕುಂದಾಪುರ ಭಾಷೆಯ ಹಾಡನ್ನ ಹಾಡದಿದ್ರೆ ಹೇಗೆ ಅಲ್ವಾ? ಖಂಡಿತವಾಗಿಯೂ ಅಂಥದ್ದೇ ಒಂದು ಹಾಡು ಈಗ ನಿಮ್ಮ ಮುಂದೆ ಬರ್ತಾ ಇದೆ. ಬಂಧುಗಳೇ, ಈ ವೇದಿಕೆ ಅನ್ನುವಂಥದ್ದು ನಮ್ಮ ಮಂಗಳೂರಿನ ತಂಡ. ನಮ್ಮ ಭಾಷೆ ನಮ್ಮ ಮನೆಯಲ್ಲಿ ತುಳು ಇರ್ಬೋದು, ಇಲ್ಲಿ ಮಲಯಾಳಂ ಮಾತಾಡೋರಿದ್ದಾರೆ, ಕೊಂಕಣಿ ಮಾತಾಡೋರಿದ್ದಾರೆ, ಕನ್ನಡ ಮಾತಾಡೋರಿದ್ದಾರೆ, ಹೀಗೆ ಬೇರೆ ಬೇರೆ ಭಾಷೆಗಳನ್ನ ಮಾತಾಡೋರಿದ್ದಾರೆ ಈ ವೇದಿಕೆಯಲ್ಲಿ.
ಆದ್ರೆ ಈ ವೇದಿಕೆಯಲ್ಲಿ ಬಂದಾಗ ಈ ಕುಂದಾಪುರ ಕನ್ನಡವು ನಮ್ಮದು ಅನ್ನುವಂತ ಭಾವ ಇದೆಯಲ್ಲ, ಅದು ಬಹಳ ಅಗತ್ಯ, ಅದು ನಮ್ಮಲ್ಲಿ ಇದೆ ಅನ್ನೋದನ್ನ ಬಹಳ ಗೌರವದಿಂದ ವೇದಿಕೆಯಲ್ಲಿ ಹೇಳ್ತಾ, ಒಂದು ತೋಟದಲ್ಲಿ ಕೇವಲ ಗುಲಾಬಿ ಇದ್ರೆ ಆ ತೋಟವನ್ನು ನಾವು ಗುಲಾಬಿಯ ತೋಟ ಅಂತೇಳಿ ಕರಿತೇವೆ. ಒಂದು ತೋಟದಲ್ಲಿ ಕೇವಲ ಮಲ್ಲಿಗೆ ಇದ್ರೆ ಆ ತೋಟವನ್ನು ನಾವು ಮಲ್ಲಿಗೆಯ ತೋಟ ಅಂತ ಹೇಳಿ ಕರಿತೇವೆ. ಒಂದು ತೋಟದಲ್ಲಿ ಕೇವಲ ಸೇವಂತಿಗೆ ಇದ್ರೆ ಆ ತೋಟವನ್ನು ನಾವು ಸೇವಂತಿಗೆಯ ತೋಟ ಅಂತೇಳಿ ಕರಿತೇವೆ. ಆದ್ರೆ ಒಂದು ತೋಟದಲ್ಲಿ ಗುಲಾಬಿ, ಮಲ್ಲಿಗೆ, ಸೇವಂತಿಗೆ, ದಾಸವಾಳ, ಅದು ಇದು ಎಲ್ಲ ಹೂಗಳು ಒಟ್ಟಿಗೆ ಇದ್ರೆ ಆ ತೋಟವನ್ನು ನಾವು ಹೂವಿನ ತೋಟ ಅಂತೇಳಿ ಕರಿತೇವೆ. ನಾವೆಲ್ಲರೂ ಕೂಡ ಭಾಷೆ ಅದು ಯಾವುದೇ ಪರಿಧಿ ಇರಲಿ, ನಾವೆಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಹೂವಿನ ತೋಟ ಅನ್ನುವಂತ ಭಾವನೆಯನ್ನ ಮೂಡಿಸುವುದೇ ಈ ಕುಂದಾಪುರ ಕನ್ನಡ ಈ ಹಬ್ಬದ ಒಂದು ಪ್ರಮುಖವಾದಂತ ಉದ್ದೇಶ ಅನ್ನೋದನ್ನ ಬಹಳ ಸಂತೋಷದಿಂದ ವೇದಿಕೆಯ ಮೇಲೆ ಹೇಳ್ತಾ, ಈ ಹೊತ್ತು ವೇದಿಕೆಯ ಮೇಲೆ ಕಾರ್ತಿಂಗಳು, ನಾನು ಕೇಳಿದೆ ಕಾರ್ತಿಂಗಳಂದ್ರೆ ಏನು ಅಂತ, ಮಳೆ ಆರಂಭ ಆಗುವಂತ ತಿಂಗಳಿಗೆ ಅಲ್ವಾ ಕಾರ್ತಿಂಗಳು ಅಂತ ಮೊದಲ ತಿಂಗಳಿಗೆ ಹೇಳ್ತಾರೆ ಅಂತ. ಇದನ್ನ ಈ ಹಾಡನ್ನು ಬರೆದವರು ಈ ಕುಂದಾಪುರ ಕನ್ನಡ ಹಬ್ಬಕ್ಕಾಗಿಯೇ ಹಾಡನ್ನ ರಚನೆ ಮಾಡಿದವರು ಅಶ್ವಿನಿ ಶೆಟ್ಟಿ ಬನ್ನಾಡಿಯವರು ಈ ಹಾಡನ್ನ ರಚಿಸಿದ್ದಾರೆ. ಇದಕ್ಕೆ ನಮ್ಮ ಅರ್ಜುನ್ ಬನವಾಸಿ ಅವರು ಸಂಗೀತ ಸಂಯೋಜನೆಯನ್ನ ಮಾಡಿದ್ದಾರೆ. ಬಹಳ ಸುಂದರವಾದಂತ ಈ ಕುಂದಾಪುರ ಕನ್ನಡದ ಹಾಡನ್ನು ಈ ಹೊತ್ತು ನಿಮ್ಮ ಮುಂದೆ ಪ್ರಸ್ತುತಿ ಆಗ್ತಾ ಇದೆ. ಗೊಬ್ಬರಗೊಂಡೆ ಬರ್ದು ಮಾಡುವರೊಬ್ರು ಇಲ್ಲಲ್ಲೇ, ಹಟ್ಟಿ ಕಾಲು ಬೀಜ ಗುಡ್ಡು ಹೊಟ್ಟೆ ಗೋಧಿ ಹಾರಿ ಹೊತ್ತು ಕೆಟ್ಟಿ ಬದಿನೇಕಿ ಕಾಂಬರ್ ಯಾರೂ ಇಲ್ಲಲ್ಲೇ. ಕಾದಿಂಗ್ರ ಹಾರ್ಕ ಬಂದು ಕ್ವಾಂಗ್ರ ಕೆಪ್ಪಿ ಕೂಗುತ್ತಿತ್ತು, ಗೊಬ್ಬರಗೊಂಡೆ ಬರ್ದು ಮಾಡುವರೊಬ್ರು ಇಲ್ಲಲ್ಲೇ, ಹಟ್ಟಿ ಕಾಲು ಬೀಜ ಗುಡ್ಡು ಹೊಟ್ಟೆ ಗೋಧಿ ಹಾರಿ ಹೊತ್ತು ಕೆಟ್ಟಿ ಬದಿನೇಕಿ ಕಾಂಬರ್ ಯಾರೂ ಇಲ್ಲಲ್ಲೇ. ಯಾರು ಇಲ್ಲಲೇ, ಯಾರು ಇಲ್ಲಲೇ, ಓ ಹಿಂಸೆ ಯಾರು ಇಲ್ಲಲೇ, ಯಾರು ಇಲ್ಲಲೇ. ದಲ್ಲಿ ಕೂತ್ರಿ ಹುಲ್ಲು ಹೊಯ್ಸ್ಲ, ಹುಲ್ಲು ಕೂತ್ರಿ ಒಡ್ಲು ತುಂಬಲ್ಲೇ. ದಲ್ಲಿ ಕೂತ್ರಿ ಹುಲ್ಲು ಹೊಯ್ಸ್ಲ, ಹುಲ್ಲು ಕೂತ್ರಿಗೂ ಒಡ್ಲು ತುಂಬಲ್ಲೇ. ಮಳಿ ಬಿದ್ರೆ ಗಂಡಿ ಬಾಯಿಗೆ ಮಣ್ಣಿನ ತಲೆ, ಬೇದಿ ಬತ್ತು ಹಂತಿ ಆಡುತ್ತೆ, ಒಲಿ ಬೂದಿ ತಂಗ್ಸಿಡುತ್ತೆ. ಬೇದಿ ಬತ್ತು ಹಂತಿ ಆಡುತ್ತೆ, ಒಲಿ ಬೂದಿ ತಂಗ್ಸಿಡುತ್ತೆ. ಬಿದ್ದಿ ಹೋದ ಹುಂಟಿ ಹೋರಿನ ಎಪ್ಕೊಂಡ್ ಬರಲೇ, ಯಾರು ಇಲ್ಲಲೇ, ಯಾರು ಇಲ್ಲಲೇ. ಗಣಸೆ ಯಾರು ಇಲ್ಲಲೇ, ಯಾರು ಇಲ್ಲಲೇ. ಸೌದಿ ಮಾಡಿ ತಂಗ್ಸಾಂಗ್ರೆ ಒಲಿ ತುಂಬ ಹೊಗೆ ಸುತ್ತಿ, ಸೌದಿ ಮಾಡಿ ತಂಗ್ಸಾಂಗ್ರೆ ಒಲಿ ತುಂಬ ಹೊಗೆ ಸುತ್ತಿ. ಅಡ್ಡ ಬಳಸು ಬಳ್ಮೇಸ್ತಿ ಸಿಟ್ಟು ಬಾಕ್ವಲೆ, ಮಾಡಿ ನಟ್ಟಿ ಮೋರ್ ಬಿದ್ದಿತ್ತೆ, ಜಾಂತಿ ಕೆಳಗೆ ಸೋರ್ ತಿಳಿತೆ. ಮಾಡಿ ನಟ್ಟಿ ಮುರ್ದು ಬಿದ್ದಿತ್ತೆ, ಜಾಂತಿ ಕೆಳಗೆ ಸೋರ್ ತಿಳಿತೆ. ಮಂಡಿ ಮೇಲೆ ಕೌಚ್ಕ ಬಿದ್ರೆ ಕಾಂಬರಿಲ್ಲಲೆ, ಯಾರು ಇಲ್ಲಲೇ, ಯಾರು ಇಲ್ಲಲೇ. ಓ ಹಿಂಸೆ ಯಾರು ಇಲ್ಲಲೇ, ಯಾರು ಇಲ್ಲಲೇ. ಪೀಂಬ್ರಿ ಕಾಲಿನ ಗಂಡೊಂದ ಕಾಂಬ್ರ ಚೆಡ್ಡಿ ಹಾಯ್ಕಂಡ, ಪೀಂಬ್ರಿ ಕಾಲಿನ ಗಂಡೊಂದ ಕಾಂಬ್ರ ಚೆಡ್ಡಿ ಹಾಯ್ಕಂಡ. ತೋಡಿನ ದಂಡ್ಯಂಗ್ ಹೂ ಕಂಡ ಗಾಳ ಹಾಕಿದ್ದ, ಹಾಪ್ರಬಾಯಿ ಹೆಣ್ಣೊಂದ ನಕ್ಕುಳ ಹಿಡ್ಕಂಡ. ಹಾಪ್ರಬಾಯಿ ಹೆಣ್ಣೊಂದ ನಕ್ಕುಳ ಹಿಡ್ಕಂಡ. ಗಾಳ ಕಂಡಿ ಸೊರ್ತ ಕೊಟ್ಟು ಮೀನಿ ಕಾಯ್ತಿತ್ತ, ಮೀನಿ ಕಾಯ್ತಿತ್ತ. ಹೆಣಸತ್ತೆಯ ಧಾರು ಕಾರ್ ತಿಂಗಳ ಕಥೆಯಿಂದ ನಿಟ್ಗೇರು ಹಿಡ್ತಾರು ತೂಕ ಕೆಮ್ರಲೆ.
ಹೆಣಸತಿಯ ಧಾರು ಕಾರ್ ತಿಂಗಳ ಕಥೆಯಿಂದ ನಿಟ್ಟೇರ ಹಿಡ್ತಾರ ಕೂಕ ಕೇಮ್ರಲೆ ಕೂಕ ಕೇಮ್ರಲೆ ಕೂಕ ಕೇಮ್ರಲೆ ಯಾರು ಇಲ್ಲಲೆ ಯಾರು ಇಲ್ಲಲೆ ಹೇಳುಕಿನ್ನೂ ಮೂಟಿತ್ತ ಅರೆ ಎಂತ ಮಾಡುದ ಪುರ್ಸೋದಿಲ್ಲಲೆ ಪುರ್ಸೋದಿಲ್ಲಲೆ ನಮಗೂ ನಿಮ್ಗೂ ಪುರ್ಸೋದಿಲ್ಲಲೆ ಪುರ್ಸೋದಿಲ್ಲಲೆ. ಈ ಹಾಡನ್ನ ಕುಂದಾಪುರ ಕನ್ನಡ ಹಬ್ಬಕ್ಕಾಗಿಯೇ ಇದರಲ್ಲಿ ಈ ತಂಡದಲ್ಲಿ ಒಬ್ಬರಿಗೆ ಮಾತ್ರ ಕುಂದಾಪುರ ಕನ್ನಡ ಬರೋದು, ಬೇರೆ ಯಾರಿಗೂ ಬರೋದಿಲ್ಲ. ಆದರೂ ಕೂಡ ಹಬ್ಬಕ್ಕೋಸ್ಕರ ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಹಾಡನ್ನು ಪ್ರಸ್ತುತಿ ಮಾಡಿದ್ದಾರೆ. ಸೊ ವಂದನೆಗಳನ್ನು ತಮಗೆಲ್ಲರಿಗೂ ಕೂಡ ಸಲ್ಲಿಸ್ತಾ ಮುಂದಿನ ಮತ್ತೊಂದು ಸುಂದರವಾದಂಥ ಹಾಡು ಮೈಸೂರು ರಾಜ್ಯದ ದೊರೆ ಅನ್ನುವಂಥದ್ದು. ಸಂಸ ಅವರ ವಿಗಡ ವಿಕ್ರಮರಾಯ ನಾಟಕವನ್ನು ಆಧರಿಸಿ KV ನಾರಾಯಣ್ ಅವರು ಬರೆದಂಥ ಹುತ್ತವ ಬಡಿದರೆ ನಾಟಕದ ಈ ಒಂದು ಹಾಡು. ಗೀತರಚನೆ C ವೀರಣ್ಣವರು ಮಾಡಿದ್ದಾರೆ. ಹಾಗೆಯೇ BV ಕಾರಂತ್ ಅವರ ಒಂದು ಅದ್ಭುತವಾದಂಥ ಸಂಗೀತ ಈ ಹಾಡಿಗೆ ಇದೆ. ಈ ಹೊತ್ತು ನಿಮ್ಮ ಮುಂದೆ ಆ ಹಾಡಿನ ಪ್ರಸ್ತುತಿ. ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕ, ಹೌದಪ್ಪ, ನಿನ್ನಂತೋರ್ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕನೇ, ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕನೇ, ನಿನ್ನಂತೋರ್ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಹಿಂದೆ 200 ದಂಡು, ಮುಂದೆ 300 ದಂಡು, ಮುಂದೆ 300 ದಂಡು, ಹಿಂದೆ 200 ದಂಡು, ನಿನ್ನಂತೋರ್ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ತಿರುಚಿನ ಪಳ್ಳಿಯೊಳಗೆ ಕೊಪ್ಪಿದ ಮಲ್ಲ ಜಟ್ಟಿ, ತಿರುಚಿನ ಪಳ್ಳಿಯೊಳಗೆ ಕೊಪ್ಪಿದ ಮಲ್ಲ ಜಟ್ಟಿ, ದೊಡ್ಡ ಚಡ್ಡಿಯನ್ನ ತಿಟ್ಟಿ ಬಾಗಿಲ ಮೇಲೆ ತೂಗಿ ಬಿಟ್ಟನಂತ ಕೇಳಿ ಕಿಡಿಕಿಡಿಯಾದ ದೊರೆಯೇ. ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕನೇ, ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕನೇ, ನಿನ್ನಂತೋರ್ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಮಲ್ಲರ ಮಾನ ಕಾಯುವೆನೆಂದು ಮಲ್ಲ ವೇಷವ ತೊಟ್ಟುಕೊಂಡು, ಮಲ್ಲರ ಮಾನ ಕಾಯುವೆನೆಂದು ಮಲ್ಲ ವೇಷವ ತೊಟ್ಟುಕೊಂಡು, ತಿರುಚಿನ ಪಳ್ಳಿಗೆ ಹೋಗಿ ಚಟ್ಟಿ ತೆಗೆದೊಗೆದ ದೊರೆ. ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕನೇ, ಮೈಸೂರು ರಾಜ್ಯದ ದೊರೆ ರಣಧೀರ ನಾಯಕನೇ, ನಿನ್ನಂತೋರ್ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಮಲ್ಲ ಯುದ್ಧದಲ್ಲಿ ಸಮರಿಲ್ಲ ನಮ್ಮ ದೊರೆಗೆ, ಮಲ್ಲ ಯುದ್ಧದಲ್ಲಿ ಸಮರಿಲ್ಲ ನಮ್ಮ ದೊರೆಗೆ, ತೋರ್ಯಾರೋ ಕೈಯ ಚಳಕ ನೋಟಕ್ಕೆ ಕಾಣದಂತೆ, ತೋರ್ಯಾರೋ ಕೈಯ ಚಳಕ ನೋಟಕ್ಕೆ ಕಾಣದಂತೆ, ಸೊಂಟದೊಳಗೆ ಇಟ್ಟ ಮಹಾ ನರಸಿಂಹನೆಂಬೋ ಕತ್ತಿಯಿಂದ ರುಂಡ ಬೇರೆಯಾಗದಂತೆ ಕಡಿದರು ನಮ್ಮ ರಣಧೀರ ನಾಯಕ. ಅಬ್ಬಬ್ಬಾ, ನಮ್ಮೂರ ನಿಮ್ಮೂರ ಕರುನಾಡ ರಾಜ್ಯದ ದೊರೆ ರಣಧೀರ ನಾಯಕನೇ, ನಿನ್ನಂತೋರ್ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ರಾಯರದೆಂಥ ದೊಡ್ಡ ಸ್ತಿಕೆ ಬಿಡು ನಮ್ಮ ದೊರೆಯ ಮ್ಯಾಲ, ಹೇಳದ ತೆಗಳದ ಎಳೆಯ ರಾಜನನು ಗುಟ್ಟಿ ಕೊಂದು ಬಿಟ್ಟ, ಗುಟ್ಟಿ ಕೊಂದು ಬಿಟ್ಟ. ರಣಧೀರ ದೇವನಿವ ಬಾಳ ಬೆಳಕ ನೀವ, ರಣಧೀರ ದೇವನಿವ ಬಾಳ ಬೆಳಕ ನೀವ. ಇವನ ಹೊರತು ನಮಗೆ ಇನ್ನೊಬ್ಬರಿಲ್ಲ ಕಾವ,
ಇವನ ಹೊರತು ನಮಗೆ ಇನ್ನೊಬ್ಬರಿಲ್ಲ ಕಾವ. ರಣಧೀರನಂತ ದೇವ ಇನ್ನೊಬ್ಬನಿಲ್ಲ ಕಾವ. ರಣಧೀರನಂತ ದೇವ ಇನ್ನೊಬ್ಬರಿಲ್ಲ ಕಾವ. ನಮ್ಮೂರ ನಿಮ್ಮೂರ ಕರುನಾಡ ರಾಜ್ಯದ ಗೌರಿ ರಣಧೀರ ನಾಯಕನೇ. ನಿನ್ನಂತೋರ್ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಈ ಹಾಡು ಇತ್ತೀಚೆಗಷ್ಟೇ ಡೇವಿಡ್ ಡೆವಿಲ್ ಮುಸ್ತಫಾ ಅನ್ನುವಂಥ ಒಂದು ಸಿನಿಮಾ ಬಂದಿತ್ತು, ಅದರಲ್ಲೂ ಕೂಡ ಅಳವಡಿಕೆ ಮಾಡಿದ್ರು ಅನ್ನೋದನ್ನು ಕೂಡ ಹೇಳ್ತಾ, ಈ ವೇದಿಕೆಗಳ ಈ ಕಾರ್ಯಕ್ರಮಗಳು ಏನನ್ನು ನಮಗೆ ಕೊಡುತ್ತೆ? ಒಂದು ಕಡೆಯಲ್ಲಿ ಆಗ್ತಾನೆ ಹೇಳಿದ ಹಾಗೆ ಭಾಷೆಯ ಸಮೃದ್ಧಿ, ನಮಗೆ ಭಾಷೆಯ ಬಗೆಗಿನ ಅಭಿಮಾನ ಎಲ್ಲವೂ ಇದೆ. ಇನ್ನೊಂದು ಕಡೆಯಲ್ಲಿ ನಮ್ಮದೇ ಆದಂಥ ಒಂದಿಷ್ಟು ಜಂಜಾಟಗಳು, ನಮ್ಮದೇ ಆದಂಥ ಸಂಸಾರದ ಒಂದಿಷ್ಟು ತಾಪತ್ರಯಗಳು, EMI ಅದು ಇದು ಎಲ್ಲದರ ಜಂಜಾಟಗಳ ಮಧ್ಯೆ ಇದೆಯಲ್ಲ, ಮನಸ್ಸನ್ನು ಹಗರಾಗಿಸುವಂಥ ಕೆಲಸಗಳನ್ನು ಇಂಥ ಕಾರ್ಯಕ್ರಮಗಳನ್ನು ಮಾಡುತ್ತೆ. ಒಂದು ಘಟನೆಯನ್ನು ನಾನು ನಿಮಗೆ ಹೇಳಬೇಕು. ಇಬ್ಬರು ಬೌದ್ಧ ಭಿಕ್ಷುಗಳು ಒಂದು ಕಡೆ ಪ್ರವಾಸ ಹೋಗ್ತಾ ಇದ್ದರಂತೆ. ಅದರಲ್ಲಿ ಒಬ್ಬ ಹಿರಿಯ ಭಿಕ್ಷು ಮತ್ತೊಬ್ಬರು ಕಿರಿಯ ಭಿಕ್ಷು. ದಾರಿಯಲ್ಲಿ ಹೋಗ್ತಿರುವಾಗ ಜೋರಾಗಿ ಮಳೆ ಬರ್ತಾ ಇದೆ. ಒಂದು ಎದುರುಗಡೆಯಲ್ಲಿ ಹೆಣ್ಣು ಮಗಳು ದಾರಿಯನ್ನು ದಾಟ್ತಾ ಇದ್ದಾಳೆ. ಅವಳು ಕಾಲ್ ತಪ್ಪಿ ಬಿದ್ದು ಬಿಡ್ತಾಳೆ. ಅವಳಿಗೆ ನಡೆಯೋದಕ್ಕಾಗೋದಿಲ್ಲ. ಆಗ ಅದರಲ್ಲಿದ್ದಂಥ ಒಬ್ಬ ಹಿರಿಯ ಭಿಕ್ಷು ಏನು ಮಾಡ್ತಾನೆ ಅಂತ ಹೇಳಿದರೆ, ಆ ಹೆಣ್ಣು ಮಗಳನ್ನು ಎತ್ತಿಕೊಂಡು ಬಂದು ಮತ್ತೊಂದು ಕಡೆಗೆ ಬಿಡ್ತಾನೆ. ಆಗ ಅಲ್ಲಿದ್ದಂಥ ಕಿರಿಯ ಭಿಕ್ಷುವಿನ ತಲೆಯಲ್ಲಿ ಒಂದು ಆಲೋಚನೆ ಬರುತ್ತೆ. ನಾವು ಬೌದ್ಧ ಭಿಕ್ಷುಗಳು ಹುಡುಗಿಯರನ್ನ ಹೆಣ್ಣು ಮಕ್ಕಳನ್ನ ಮುಟ್ಟುವಾಗೇ ಇಲ್ಲ, ಆದರೆ ನಮ್ಮ ಈ ಗುರುಗಳು ಈ ಹುಡುಗಿಯನ್ನ ಎತ್ತುಕೊಂಡು ಬಂದು ಆ ಕಡೆ ಇಟ್ರಲ್ಲ ಅಂತ ಇವನ ತಲೆಯಲ್ಲಿ ಬಂದು ಬಿಡುತ್ತೆ. ಪ್ರವಾಸ ಹೀಗೆ ಮುಂದುವರಿಯುತ್ತೆ. ಈ ಕಿರಿಯ ಭಿಕ್ಷುವಿನ ತಲೆಯಲ್ಲಿ ಇದೇ ಓಡ್ತಾ ಇದೆ, ಇವರು ಮಾಡಿದ್ದು ತಪ್ಪಲ್ವಾ, ಇವರು ಮಾಡಿದ್ದು ತಪ್ಪಲ್ವಾ ಅಂತ. ಹೀಗೆ ಮುಂದುವರಿತಾ ರಾತ್ರಿ ಆಗುತ್ತೆ. ಒಂದು ಕಡೆಯಲ್ಲಿ ಮಲಗ್ತಾರೆ. ಹಿರಿಯ ಭಿಕ್ಷುವಿಗೆ ಚೆನ್ನಾಗಿ ನಿದ್ದೆ ಬರುತ್ತೆ, ಆದರೆ ಈ ಕಿರಿಯ ಭಿಕ್ಷುವಿಗೆ ನಿದ್ದೆನೆ ಬರ್ತಾ ಇಲ್ಲ. ಅವನ ತಲೆಯಲ್ಲಿ ಅದೇ ಓಡ್ತಾ ಇದೆ, ಇವರು ಮಾಡಿದ್ದು ತಪ್ಪಲ್ವಾ, ನಾವು ಹುಡುಗಿಯರನ್ನು ಮುಟ್ಟೋದು ತಪ್ಪು, ಅಂಥದ್ದು ಎತ್ಕೊಂಡು ಬಂದು ಬಿಟ್ರಲ್ಲ ಅಂತ ಹೇಳಿ ಏನಾದರೂ ಆಗಲಿ ಈ ಗುರುಗಳ ಹತ್ರ ಕೇಳ್ತೇನೆ ಅಂತ ಹೇಳಿ ಆ ರಾತ್ರಿ ಎಬ್ಬಿಸ್ತಾನೆ. ಎಬ್ಬಿಸಿ ಹಿರಿಯ ಭಿಕ್ಷು ಹತ್ರ ಕೇಳ್ತಾನೆ, ಗುರುಗಳೇ ಆಗದಿಂದ ನನಗೆ ನಿದ್ದೆ ಬರ್ತಾ ಇಲ್ಲ, ನಾವು ಭಿಕ್ಷುಗಳು ಹೆಣ್ಣು ಮಕ್ಕಳನ್ನ ಮುಟ್ಟು ಹಾಗೆ ಇಲ್ಲ, ನೀವು ಎತ್ಕೊಂಡು ಬಂದರೆ ಆ ಕಡೆ ಬಿಟ್ರಲ್ಲ, ಅದು ನೀವು ಮಾಡಿದ್ದು ತಪ್ಪಲ್ವಾ ಅಂತ. ಆಗ ಹಿರಿಯ ಭಿಕ್ಷು ಒಂದು ಉತ್ತರವನ್ನು ಕೊಡ್ತಾನೆ, ನಾನು ಆ ಹೆಣ್ಣು ಮಗಳನ್ನ ಆಗಲೇ ಎತ್ತುಕೊಂಡು ಬಂದು ಇಳಿಸಿ ಆಗಿದೆ, ಆದರೆ ನೀನು ಇನ್ನೂ ಕೂಡ ಅವಳನ್ನ ಹೊತ್ತುಕೊಂಡೇ ಇದ್ದೀಯಲ್ಲ ಅಂತ. ವಿಷಯ ಇಷ್ಟೇ, ಬೇರೆ ಬೇರೆ ಕಾರಣಗಳು, ಬೇರೆ ಬೇರೆ ವಿಷಯಗಳು ನಮ್ಮ ತಲೆಯಲ್ಲಿ ಇದ್ದೇ ಇರುತ್ತೆ. ಎಷ್ಟು ವರ್ಷದ ಹಿಂದಿನ ಯಾವುದೋ ತೊಂದರೆಗಳನ್ನು ತಲೆಯಲ್ಲಿ ಇಟ್ಟುಕೊಂಡು ನಾವು ಮುಂದುವರಿತಾ ಇರ್ತೇವೆ. ಅವೆಲ್ಲವನ್ನ ಕೂಡ ಇಳಿಸಬೇಕಲ್ಲ. ಇಳಿಸುವಂಥ ಕೆಲಸಗಳು, ನಮ್ಮ ಮನಸ್ಸನ್ನ ಒಂದು ಪ್ರಶಾಂತವಾಗಿ ಮಾಡುವಂಥ ಕೆಲಸಗಳು ಇಂಥ ಕಾರ್ಯಕ್ರಮಗಳ ಮೂಲಕ, ಇಂಥ ಹಾಡುಗಳ ಮೂಲಕ ಆಗುತ್ತೆ ಅನ್ನೋದನ್ನು ಹೇಳ್ತಾ ಮುಂದಿನ ಮತ್ತೊಂದು ಹಾಡು ನಿಮ್ಮ ಮುಂದೆ ಬರ್ತಾ ಇದೆ. BV ಕಾರಂತ್ ಅವರ ಸಂಗೀತ ನಿರ್ದೇಶನದ ಮತ್ತೊಂದು ಮೂಗರ ಮಕ್ಕಳು ನಾಟಕದ ಈ ಹಾಡು. ಕಾರಂತರು ರಂಗಾಯಣಕ್ಕೆ ಈ ನಾಟಕವನ್ನು ನಿರ್ದೇಶನ ಮಾಡ್ತಾರೆ. ಸಚ್ಚಿದಾನಂದ ಈ ಹಾಡು ನಮ್ಮ ತಂಡದಿಂದ ನಿಮ್ಮ ಮುಂದೆ. ಗಗನದಂಗಣದಾಗ ನನ್ನ ಕಾಲಾಗ ಬಾಹಕೂರಿಂಗಣ ಗಗನದಂಗಣದಾಗ ನನ್ನ ಕಾಲಾಗ ಒಳಗ ಕೂದೀವ ಭೂಕಂಪ ಹೊರಗ ಹಸಿತಂಪ ಕೂದೀವ ಭೂಕಂಪ ಹೊರಗ ಹಸಿತಂಪ ಮೇಲೆ ನರುಗಂಪು
ಆದರಿಂದೋ ಸಚ್ಚಿದಾನಂದ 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 ಸಚ್ಚಿದಾನಂದೋಂ ಸಚ್ಚಿದಾನಂದ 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 ಸಚ್ಚಿದಾನಂದೋ ಸುತ್ತೆಲ್ಲ ಕತ್ತಲ ಒಳಗ ಬೆಳಗದಾದ ದೀಪ ಬಾ ಸಮೀಪ ಸುತ್ತೆಲ್ಲ ಕತ್ತಲ ಒಳಗ ಬೆಳಗದಾದ ದೀಪ ಬಾ ಸಮೀಪ ಇದು ಯಾವ ಸೀಮೆಯ ಚದುರು ನಿಂತಿ ನನ್ನಿದಿರು ಸೀಮೆಯ ಚದುರು ನಿಂತಿ ನನ್ನಿದಿರು ಬಿಟ್ಟಾನಿನ ದೂರು ಬಿಟ್ಟಾನಿನ ದೂರು ಹಿಡು ಬೆಳಕ ಕಾಣಿಗೆ ತಂದ ಇಟ್ಟಾನನ ಮುಂದ ಚಂದ ಬಿಸವಂದ ಮಾಡಿಸೋದುಂದೋ ಸಚ್ಚಿದಾನಂದ ಸಚ್ಚಿದಾನಂದ ಇಷ್ಟ್ಯಾಕ ಹಲುಬದಿ ಬಾಲಿ ಬಂದೆ ಮೀನಾಕ್ಷಿ ಪ್ರಾಣವೇ ಸಾಕ್ಷಿ ಇಷ್ಟ್ಯಾಕ ಹಲುಬದಿ ಬಾಲಿ ಬಂದೆ ಮೀನಾಕ್ಷಿ ಪ್ರಾಣವೇ ಸಾಕ್ಷಿ ನೀ ಕೂದಿ ಬೆಂಕಿಯನು ನಂಬಿ ಪ್ರೀತಿ ಅದಕ್ಕೆಂಬಿ ಬೆಂಕಿಯನು ನಂಬಿ ಪ್ರೀತಿ ಅದಕ್ಕೆಂಬಿ ಕಪ್ಪುರದ ಗೊಂಬಿ ಕಪ್ಪುರದ ಗೊಂಬಿ ಗುರುದತ್ತ ಸಚ್ಚಿದಾನಂದ ಸಚ್ಚಿದಾನಂದ ಸಚ್ಚಿದಾನಂದೋ ಸಚ್ಚಿದಾನಂದ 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 ಸಚ್ಚಿದಾನಂದೋಂ ಸಚ್ಚಿದಾನಂದ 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 ಸಚ್ಚಿದಾನಂದೋಂ ಸಚ್ಚಿದಾನಂದ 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 ಸಚ್ಚಿದಾನಂದೋ ನಮ್ಮ ನಾಡಿನಾದ್ಯಂತ ಅನೇಕ ಜಾನಪದ ಪ್ರಕಾರಗಳಿವೆ. ಕರ್ನಾಟಕ ಬಹಳ ಶ್ರೀಮಂತವಾದಂತಹ ಜಾನಪದ ಪ್ರಕಾರಗಳ ಜೊತೆಗೆ ಅದು ಮೇಳೈಸ್ತಾ ಬಂದಿರುವಂತಹ ರಾಜ್ಯ ನಮ್ಮ ಕರ್ನಾಟಕ. ಅದರಲ್ಲಿ ಕಂಸಾಳೆ ಅನ್ನುವಂಥದ್ದು ತಮ್ಗೆಲ್ಲರಿಗೂ ಕೂಡ ಗೊತ್ತೇ ಇರುವಂಥ ಒಂದು ಪದ್ಧತಿ ಪ್ರಾಕಾರವಾಗಿದೆ. ಒಂದು ರೀತಿಯಲ್ಲಿ ಮಲೆ ಮಹದೇಶ್ವರನನ್ನ ನೆನಪಿಸ್ಕೊಳ್ತಾ ಶಿವೆಯ ಶರಣರ ಸ್ತುತಿಯನ್ನ ಮಾಡ್ತಾ ದೇವರ ಗುಡ್ಡರಿ ಮೂಲಕವಾಗಿ ಅದನ್ನ ಕಂಸಾಳೆಯನ್ನ ಆರಂಭಿಸಿದ್ರು ಅನ್ನುವಂಥ ಜಾನಪದವಾಗಿರುವಂಥ ಕತೆ. ಈ ಹೊತ್ತು ಈ ವೇದಿಕೆ ಮೇಲೆ ಕಂಸಾಳೆಯ ಹಾಡು ಪ್ರಸ್ತುತಿಗೊಳ್ತಾ ಇದೆ. ನಿಮ್ಮ ಮುಂದೆ ನಮ್ಮ ತಂಡದಿಂದ ಕಂಸಾಳೆಯ ಹಾಡು. ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ರಾಯಣ ತಂದೇನ ನಾರಾಯಣ ತಂದೇನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ರಾಯಣ ತಂದೇನ ನಾರಾಯಣ ತಂದೇನ ಯಕ್ಕೆ ಹೂವಿಗೊಲಿದ ಕವಲು ರಾಮ
ರಮಣ ತಂದನ್ನ ನಾರಾಯಣ ತಂದೇನ ತಂದನ್ನ ತಾನನ ತಂದನಾನ ತಾನನ ತಂದನ್ನ ತಾನನ ತಂದನಾನ ತಾನನ ತಂದನ್ನ ತಾನನ ರಾಯಣ ತಂದೇನ ನಾರಾಯಣ ತಂದೇನ ಎಡಗಡೆ ತೋಳು ಸಮ್ಮ ಬಲಗಾಡೆ ಲಕ್ಷ್ಮೀ ದೇವಿ ಎಡಗಡೆ ತೋಳು ಸಮ್ಮ ಬಲಗಾಡೆ ಲಕ್ಷ್ಮೀ ದೇವಿ ನಟ್ಟ ನಡುವೆಲಿ ಗೋವಿಂದ ತಂದನ್ನ ನಾರಾಯಣ ತಂದೇನ ಎಡದಲ್ಲೊಬ್ಬಳ ಕಾಟ ಬಲದಲ್ಲೊಬ್ಬಳ ಕಾಟ ಎಡದಲ್ಲೊಬ್ಬಳ ಕಾಟ ಬಲದಲ್ಲೊಬ್ಬಳ ಕಾಟ ಇವರಿಬ್ಬರ ಮ್ಯಾಲೆ ಸುಳೆ ರಂಗಿನಾಟ ತಂದನ್ನ ನಾರಾಯಣ ತಂದೇನ ತಂದನ್ನ ತಾನನ ತಂದನಾನ ತಾನನ ತಂದನ್ನ ತಾನನ ತಂದನಾನ ತಾನನ ತಂದನ್ನ ತಾನನ ರಾಯಣ ತಂದೇನ ನಾರಾಯಣ ತಂದೇನ ಖಾರೆಂಬೋ ಕತ್ತಲೆಯೊಳಗೆ ಹೋರೆಂಬೋ ಮಳೆಯ ಒಳಗೆ ಹಾರೆಂಬೋ ಕತ್ತಲೆಯೊಳಗೆ ಬೋರೆಂಬೋ ಮಳೆಯ ಒಳಗೆ ಸೂಳೆ ರಂಗಿ ಮನೆಗೆ ಸ್ವಾಮಿ ನಡೆದಾನೋ ತಂದನ್ನ ನಾರಾಯಣ ತಂದೇನ ಹೊತ್ತು ಅನ್ನೋದಿಲ್ಲ ಗೊತ್ತು ಅನ್ನೋದಿಲ್ಲ ಹೊತ್ತು ಅನ್ನೋದಿಲ್ಲ ಗೊತ್ತು ಅನ್ನೋದಿಲ್ಲ ಕತ್ಗೆಟ್ಟೋನ್ ಎಷ್ಟೊತ್ತಲಿ ಬರುತ್ತಾನೋ ತಂದನ್ನ ನಾರಾಯಣ ತಂದೇನ ತಂದನ್ನ ತಾನನ ತಂದನಾನ ತಾನನ ತಂದನ್ನ ತಾನನ ತಂದನಾನ ತಾನನ ತಂದನ್ನ ತಾನನ ರಾಯಣ ತಂದೇನ ನಾರಾಯಣ ತಂದೇನ ತಂದನ್ನ ತಾನನ ತಂದನಾನ ತಾನನ ತಂದನ್ನ ತಾನನ ತಂದನಾನ ತಾನನ ತಂದನ್ನ ತಾನನ ರಾಯಣ ತಂದೇನ ನಾರಾಯಣ ತಂದೇನ ನಾರಾಯಣ ತಂದೇನ ಮುಂದೆ ಮತ್ತೊಂದು ಕುಂದಾಪುರ ಕನ್ನಡದ ಒಂದು ಹಾಡು ನಿಮ್ಮ ಮುಂದೆ ಪ್ರಸ್ತುತಿ ಆಗ್ತಾ ಇದೆ. ಅಶ್ವಿನಿ ಶೆಟ್ಟಿ ಬನ್ನಾಡಿಯವರು ಈ ಹಾಡನ್ನು ಬರೆದಿದ್ದಾರೆ. ನಮ್ಮೂರು ನಂಬಾಷಿ ಅಂತ. ಅಂದರೆ ಈ ಭಾಷೆಯಲ್ಲಿರುವಂಥ, ಈ ಊರಲ್ಲಿರುವಂಥ ಸೊಬಗು ಎಲ್ಲವನ್ನ ಕೂಡ ಈ ಹಾಡಿನ ಮೂಲಕ ಕಟ್ಟಿಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ತುಳುವಲ್ಲಿ ಹೇಳ್ತೇವೆ, ಪನಟು ರೆಂಜದ ಮರ, ಪನೆಟು ಗೋಲಿದ ಮರ, ಶನಿದೋಷಗೂ ಅಶ್ವಥ ಮರ, ಎಣ್ಣೆಗೂ ಪೊಣ್ಣೆದ ಮರ, ನಾಗದೇವರಿಗೆ ಕಾಯಲ್ ಪಿಂಗಾರ, ಭಗವತಿಗೆ ಮಲ್ಲಿಗೆದ ಶೃಂಗಾರ, ಊರ್ಧ ದೈವಗೂ ಅಡುಬಲಸುನ ಕ್ರಮ, ರಾಗದ ಪಾರ್ದನಗೂ ಕೋಲನೇಮದ ಮರ್ಮ ಅಂತ ಎಲ್ಲ ವಿಷಯಗಳನ್ನು ಕೂಡ ಇವರು ಕುಂದಾಪುರ ಕನ್ನಡ ಬಹಳ ಸುಂದರವಾಗಿ ಈ ಊರಿನ ಈ ಸೌಂದರ್ಯದ ಪ್ರಕೃತಿಯ ಸೌಂದರ್ಯವನ್ನ ಕಟ್ಟಿಕೊಡುವಂತ ಪ್ರಯತ್ನವನ್ನು ಮಾಡಿದಂತ ನಮ್ಮೂರು ನಂಬಾಷಿ ಕುಂದಾಪುರ ಕನ್ನಡ ಸುಂದರವಾದಂಥ ಹಾಡು ನಿಮ್ಮ ಮುಂದೆ ನಮ್ಮ ತಂಡದಿಂದ. ಹೊಟ್ಟಿ ಪಾಡರಿಸಿ ಕಟ್ಟದ ಬರಿಸರು ಊರ್ ಬಿಟ್ಟ ಊರೂರಿಗೆ ಬಾರು ಎಂತದೇ ಆರು ಬಾಯ್ ತುಂಬ ಕಂಡ ಕುಂದಾಪುರ ಕನ್ನಡು ಬಾಯ್ ತುಂಬ ಕಂಡ ಕುಂದಾಪುರ ಕನ್ನಡು ಬಾಯ್ ತುಂಬ ಕಂಡ ಕುಂದಾಪುರ ಕನ್ನಡು ನಮ್ಮೂರ ನಂಬಾಷಿ ನಮ್ದೆಂದು ಹೆಚ್ಚ ನಮ್ಮೂರ ನಂಬಾಷಿ ನಮ್ದೆಂದು ಹೆಚ್ಚ ಮಾತಾಡೋಕ್ ಹಿಡ್ದರೆ ಬೆಲ್ಲದಚ್ಚ
ಮಾತಾಡೋಕಿದ್ದರೆ ಬೆಲ್ಲದಚ್ಚ ಚಂಗಂಗೆ ತೆಗಿಬ್ಯಾಡಿ ಭಾಷಿಯ ಮಾನ ಚಂಗಂಗೆ ತೆಗಿಬ್ಯಾಡಿ ಭಾಷಿಯ ಮಾನ ಅಪ್ಪಿಯ ಒಡ್ಲಂಗೆ ಕಲ್ತಿದ್ದು ನಾವದನ್ನ ಬಾಯ್ ಬುಡುಕು ಗೊತ್ತಾದ ಕುಂದಾಬ್ರ ಕುಂದಾಬ್ರ ಬಾಯ್ ಬುಡುಕು ಗೊತ್ತಾದ ಕುಂದಾಬ್ರ ಕುಂದಾಬ್ರ ಬಾಯ್ ಬುಡುಕು ಗೊತ್ತಾದ ಕುಂದಾಬ್ರ ಕುಂದಾಬ್ರ ಬಾಯ್ ಬುಡುಕು ಗೊತ್ತಾದ ಕುಂದಾಬ್ರ ಕೊಚ್ಚಕ್ಕಿ ಕೂಳಿರ್ಲಿ ಹೊಳಿ ಮೀನಿನ ಸಾರಾಯ್ಲಿ ತೆಸಾರಿ ಪೆಂಟಕ್ಕೆ ಚರು ಕಲ್ಸಿ ಉಂಡಿರ್ಲಿ ಕೊಚ್ಚಕ್ಕಿ ಕೂಳಿರ್ಲಿ ಹೊಳಿ ಮೀನಿನ ಸಾರಾಯ್ಲಿ ತೆಸಾರಿ ಪೆಂಟಕ್ಕೆ ಚರು ಕಲ್ಸಿ ಉಂಡಿರ್ಲಿ ಹಮ್ಲಾಪುದ್ ನಮ್ಗೆ ನಮ್ಮೂರ ಭಾಷಿ ಒಲಿಬಾಲಂಕು ಕಂಡ ನಮ್ಮಪ್ಪಿ ಆಸಿ ಹಮ್ಲಾಪುದ್ ನಮ್ಗೆ ನಮ್ಮೂರ ಭಾಷಿ ಒಲಿಬಾಲಂಕು ಕಂಡ ನಮ್ಮಪ್ಪಿ ಆಸಿ ಹೂವೇಸು ಗೂಡಂಗೆ ದುರುಗುಟ್ಟು ಬ್ರಹ್ಮಲಿಂಗ ಹೂವಲ್ಲು ನೆಗಿಯ ಮಾದೇವಿ ಮಂದಾರ್ತಿ ಬಂದಂಗಿನ್ನ ಗಂಗೆ ತನುವಿನ ತಂಪು ಕೊನಿ ಅಣ್ಣ ಸಿಂಗಾರೋ ಎಳಸಿದ್ರೆ ಕಂಪು ಕಂಬ್ಳ ಕ್ವಾಣ ಪಂಚುರ್ಲಿ ಕ್ವಾಲ ಮಾದೇವಿ ಕೊಡುವ ಬೆಟ್ಟಿನ ಆಟ ಆನೆಗುಡ್ಡೆ ಗಣಪನಿ ಕಲ್ಲಿನ ಸೇರಿ ಬಾದಂಗೆ ಬಪ್ಪ ಮಂದಿರ ಗೆಂಡ ಹೂವೆಸು ಗೂಡಂಗೆ ದುರ್ಗುಟ್ಟು ಬ್ರಹ್ಮಲಿಂಗ ಹೂವಲ್ಲು ನೆಗೆಯ ಮಾದೇವಿ ಮಂದಾರ್ತಿ ಬಂದಂಗಿ ನಾಗಂಗೆ ತನುವಿನ ತಂಪು ಕೊನೆಯಣ್ಣ ಸಿಂಗಾರ ಎಳಿಸಿದ್ರೆ ತಂಪು ನಮ್ಮೂರ ನಂಬಾಶಿ ನಮ್ಗೆಂದು ಹೆಚ್ಚ ನಮ್ಮೂರ ನಂಬಾಶಿ ನಮ್ಗೆಂದು ಹೆಚ್ಚ ಮಾತಾಡಕ್ಕಿಡ್ತಾರೆ ಬೆಲ್ಲದಚ್ಚ ಮಾತಾಡಕ್ಕಿಡ್ತಾರೆ ಬೆಲ್ಲದಚ್ಚ ಚಂಗಂಗೆ ತೆಗಿಬ್ಯಾಡಿ ಭಾಷಿಯ ಮಾನ ಚಂಗಂಗೆ ತೆಗಿಬ್ಯಾಡಿ ಭಾಷಿಯ ಮಾನ ಅಪ್ಪಿಯ ಒಡ್ಲಂಗೆ ಕಲ್ತಿದ್ದು ನಾವದನ್ನ ಬಾಯ್ ಬುಡುಕು ಗೊತ್ತಾದ ಮೂರು ಕುಂದಾಬ್ರ ಕುಂದಾಬ್ರ ಬಾಯ್ ಬುಡುಕು ಗೊತ್ತಾದ ಮೂರು ಕುಂದಾಬ್ರ ಕುಂದಾಬ್ರ ಬಾಯ್ ಬುಡುಕು ಗೊತ್ತಾದ ಮೂರು ಕುಂದಾಬ್ರ ಬಾಯ್ ಬುಡುಕು ಗೊತ್ತಾದ ಮೂರು ಕುಂದಾಬ್ರ ಕುಂದಾಬ್ರ ಬಾಯ್ ಬುಡುಕು ಗೊತ್ತಾದ ಮೂರು ಕುಂದಾಬ್ರ ಕುಂದಾಬ್ರ ಬಾಯ್ ಬುಡುಕು ಗೊತ್ತಾದ ಮೂರು ಕುಂದಾಬ್ರ ಕುಂದಾಬ್ರ ಎಸ್ ಹೇಳಿ ಎಲ್ರು ನಮ್ಮೂರು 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 ಸಂತೋಷ ಒಂದು ಅದ್ಭುತವಾದಂಥ ಹಾಡು ಈ ಸಾಹಿತ್ಯವನ್ನು ಬರೆದಂಥ ಅಶ್ವಿನಿ ಶೆಟ್ಟಿ ಬನ್ನಾಡಿ ಅವರಿಗೆ ಒಂದು ಜೋರಾದ ಕೈ ಚಪ್ಪಾಳೆಯನ್ನು ಕೊಡಬೇಕು ಈ ಕಾರ್ಯಕ್ರಮಕ್ಕೋಸ್ಕರನೇ ಅವರು ಸಾಹಿತ್ಯವನ್ನು ಬರೆದಿದ್ದಾರೆ ಹಾಗೆಯೇ ಇದರ ಸಂಗೀತ ಸಂಯೋಜನೆಯ ನಮ್ಮ ಅರ್ಜುನ್ ಬನವಾಸಿ ಅವರು ಮಾಡಿದ್ದಾರೆ ಸೊ ಇಬ್ಬರಿಗೂ ಕೂಡ ವಂದನೆಯನ್ನು ಸಲ್ಲಿಸ್ತಾ ಮುಂದಿನ ಮತ್ತೊಂದು ಸುಂದರವಾದಂಥ ಹಾಡು ನಮ್ಮ ಕರ್ನಾಟಕದ ರಂಗಭೂಮಿಯ ಈ ರಂಗಗೀತೆಗಳ ಪಟ್ಟಿಯಲ್ಲಿ ಬಹಳ ಅಗ್ರಮಾನ್ಯದಲ್ಲಿ ನಿಲ್ಲುವಂಥ ಹಾಡು. ಅದಕ್ಕೆ ಬಿ ಜಯಶ್ರೀ ಅವರು ಕೊಟ್ಟಂಥ ಒಂದು ತೂಕ ಇದೆಯಲ್ಲ ಹಾಡಿಗೆ, ಅದು ಬಹಳ ದೊಡ್ಡದು. ಸಾವಿರದ ಶರಣವ್ವ ಕರಿಮಾಯ ತಾಯಿ ಅನ್ನುವಂಥ ಅದು ಚಂದ್ರಶೇಖರ್ ಕಂಬಾರ್ ಅವರ ಕರಿಮಾಯ ತಾಯಿ ನಾಟಕದಿಂದ ಆಲಿಸಿದ ಒಂದು ಅದ್ಭುತವಾದಂಥ ಹಾಡು ನಿಮ್ಮ ಮುಂದೆ ನಮ್ಮ ತಂಡದಿಂದ. ತಾಯೇ
ಗುಂಡ ತೆಲಿಸಿದ್ಯವ್ವ ಬೆಂಡ ಮುಳುಗಿಸಿದು ಗಂಡ ಗಂಡಿರನೆಲ್ಲ ಹೆಂಡೀರ ಮಾಡು ಹೆಂಡೀರ ಬಂಡಾಟಕ್ಕೆ ದುರಾಗಿ ನಿಲ್ಲಾದ ರಂಡಿ ಹುಡುಬೀದಿ ನಿಂತಾದ ತಾಯೇ ಸಾವಿರದ ಶರಣವ್ವ ಕರಿಮಾಯಿ ತಾಯೇ ತಾಯೇ ಓ ಭಾಗಿದ ಭಕ್ತರಿಗೆ ಬೇಡಿದ್ದ ಕೊಟ್ಟವಳೆ ಹೆಜ್ಜೆ ಕಾಲಿನ ಮಗನ ಬಂಡಿ ಹುಡುಗಿಟ್ಟವಳೆ ಕಲ್ಲಿನ ಎದೆಯೊಳಗೆ ಹುಲ್ಲ ಚಿಗುರಿಸಿದವಳೆ ಬೇಲಿಯ ಮುಳ್ಳಿಗೆ ನೀಲಿ ಹೂ ಕೊಟ್ಟವಳೆ ಬೆಣ್ಣೆ ಸುಣ್ಣದ ಗುರುತ ಕಾಣಿಸಿ ಕೊಟ್ಟವಳೆ ಸುಣ್ಣದ ನೀರಾಗ ಜೀವ ಕೊಟ್ಟವಳೆ ಸಾವಿರದ ಶರಣವ್ವ ಕರಿಮಾಯಿ ತಾಯೇ ತಾಯೇ ಓ ಸಾವಿರದ ಶರಣವ್ವ ಕರಿಮಾಯಿ ತಾಯೇ ಸಾವಿರದ ಶರಣವ್ವ ಕರಿಮಾಯಿ ತಾಯೇ ಸಾವಿರದ ಶರಣವ್ವ ಕರಿಮಾಯಿ ತಾಯೇ ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಈ ವೇದಿಕೆ ಸಾಕ್ಷಿಯಾಗಿದೆ. ನಾವು ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೇವೆ. ಈ ತಂಡ ಇಲ್ಲಿ ಬಂದು ಕುಂದಾಪುರ ಕನ್ನಡ ಹಬ್ಬದಲ್ಲಿ ಭಾಗವಹಿಸಿದ ಈ ಹೊತ್ತಿನಲ್ಲಿ ನಮಗೆ ಅನಿಸೋದು ಏನಾದರೂ ಕಲ್ತ್ಕೊಳ್ಬೇಕಲ್ಲ ಪ್ರತಿಯೊಂದು ಕಾರ್ಯಕ್ರಮದಿಂದ ಅಂತ ಯಾವಾಗಲೂ ಹೇಳೋದಿದೆ. ಅದು ಉಡುಪಿಯಲ್ಲಿರಲಿ ಅಥವಾ ಬೆಂಗಳೂರಿನಲ್ಲಿರಲಿ, ಈ ಕುಂದಾಪುರ ಕನ್ನಡ ಹಬ್ಬಗಳನ್ನು ಆಯೋಜಿಸುವಾಗ ಪ್ರಮುಖವಾಗಿ ನಾವು ಗಮನಿಸುವುದೇನು ಅಂತ ಹೇಳಿದರೆ ಇಲ್ಲಿರುವಂಥ ಅಚ್ಚುಕಟ್ಟುತನ ಮತ್ತು ಶಿಸ್ತು. ಇದಕ್ಕೆ ಕುಂದಾಪುರ ಕನ್ನಡ ಕಾರ್ಯಕ್ರಮ ಎಲ್ಲರಿಗೂ ಉದಾಹರಣೆ ಅನ್ನೋದನ್ನು ಹೇಳ್ತಾ, ನಮ್ಮ ಅವಿಭಜಿತ ಜಿಲ್ಲೆಗಳು ಈ ನಾಡಿಗೆ ದೇಶಕ್ಕೆ ಕೊಟ್ಟಂಥ ಮಾದರಿಗಳೇ ಇದು. ಇದನ್ನು ಉಳಿಸಿಕೊಂಡು ಹೀಗೆ ಮುಂದೆ ಹೋಗೋಣ ಅನ್ನೋದನ್ನು ಕೂಡ ಹೇಳ್ತಾ, ಈ ತಂಡದ ಪರಿಚಯವನ್ನು ನಾನು ನಿಮ್ಮ ಮುಂದೆ ಇಡಬೇಕು. ಮೊದಲಿಗೆ ಈ ತಂಡದಲ್ಲಿ ಅರ್ಜುನ್ ಬನವಾಸಿ ಅವರಿದ್ದಾರೆ. ಒಂದು ರೀತಿಯಲ್ಲಿ ಇದರ ಪೂರ್ತಿ ಒಂದು ರೂವಾರಿ ಅಂತ ಹೇಳ್ಬೋದು. ಎಲ್ಲರನ್ನು ಕೂಡ ಒಟ್ಟುಗೂಡಿಸಿ ಇದನ್ನು ಮುಂದುವರಿಸಿರುವಂಥ ಅವರೇ ಎಲ್ಲರ ಪರಿಚಯವನ್ನ ಈ ಹೊತ್ತು ಮಾಡ್ತಾರೆ. अर्ल ब्रांड, शशांक ऐताळ, गौतम बिरवा, गौतम शेट्टी, सुधीश कूडलू, चिराग बजाल, क्षिति मानाय, साकेता शेट्टी, संजना, मेघना होಳ್ಳ, शरण्या भट्ट, मेघना कुंदापुर, शमिता, राघव सूरी, वैशाख पूजारी, राहुल श्रियान, अभिषेक शेट्टी. ಬಂಧುಗಳೇ, ನೀವು ಹಾಗೆ ನಾವೆಲ್ಲರೂ ಕೂಡ ಕಾರ್ಯಕ್ರಮವನ್ನು ಕೊನೆ ಮಾಡಬೇಕು ಅಂತ ಅಂದುಕೊಳ್ಳುವಾಗ ನಮಗೆ ಸಂಘಟಕರು ಮುಂದುಗಡೆಯಿಂದ ಇನ್ನೆರಡು ಹಾಡು ಬರಲಿ ಅಂತ ಕೆಳಗಡೆಯಿಂದ ಕೇಳ್ತಿದ್ದಾರೆ. ಅವರ ಆಗ್ರಹಕ್ಕೆ ನಾವು ಶಿರವಾಗ್ತಾ ಅದನ್ನು ನಾವು ಒಪ್ಪಿಕೊಳ್ತಾ ಮತ್ತೆರಡು ಹಾಡನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಮತ್ತೆ ಮುಂದಕ್ಕೆ ನಾವು ಶರಣು ಹಾಡಿಗೆ ಹೋಗ್ತಾ ಇದ್ದೇವೆ. ನಾಗಮಂಡಲ ಸಿನಿಮಾದಲ್ಲಿ ನಾಟಕದಲ್ಲೂ ಕೂಡ ಈ ಹಾಡನ್ನು ಪ್ರಸ್ತುತಿ ಮಾಡಿದಂಥ ಒಂದು ಹಾಡು ನಿಮ್ಮ ಮುಂದೆ ಈಗ ಪ್ರಸ್ತುತಿಗೊಳ್ತಾ ಇದೆ. ಯಾವ ದೇಶದ ರಮಣ ಬಂದು ಯಾವ ದೇಶದ ರಮಣ ಬಂದು ಏನ ಮೋಸವ ಮಾಡಿದ ಯಾವ ದೇಶದ ರಮಣ ಬಂದು ಏನ
ಮೋಸವ ಮಾಡಿದ ಯಾವ ದೇಶದ ರಮಣ ಬಂದು ಏನ ಮೋಸವ ಮಾಡಿದ ಯಾವ ದೇಶದ ರಮಣ ಬಂದು ಚಿಂತೆ ಅರಿಯದ ಚಿಗುರಿಗೆ ಚಿತೆಯು ಸುತ್ತುವರಿದಾಂಗ ಚಿತೆಯು ಸುತ್ತುವರಿದಾಂಗ ಚಿತೆಯು ಸುತ್ತುವರಿದಾಂಗ ನಂಬಿ ಬಂದವಳು ತಾಯಿಂಬುಗೇಡ್ಯಾಧಾಂಗ ಇಂಬುಗೇಡ್ಯಾಧಾಂಗ ಇಂಬುಗೇಡ್ಯಾಧಾಂಗ ಚಿಂತೆ ಅರಿಯದ ಚಿಗುರಿಗೆ ಚಿತೆಯು ಸುತ್ತುವರಿದಾಂಗ ನಂಬಿ ಬಂದವಳು ತಾ ಇಂಬುಗೇಡ್ಯಾಧಾಂಗ ಗಡಬಡಿಸ್ಯಾಳು ಎಂತ ಗಾತೋ ಗಡಬಡಿಸ್ಯಾಳು ಎಂತ ಗಾತೋ ಚಡಪಡಿಸ್ಯಾಳೋ ಇದು ಏನಾತೋ ಯಾವ ದೇಶದ ರಮಣ ಬಂದು ಏನ ಮೋಸವ ಮಾಡಿದ ಯಾವ ದೇಶದ ರಮಣ ಬಂದು ಏನ ಮೋಸವ ಮಾಡಿದ ಯಾವ ದೇಶದ ರಮಣ ಬಂದು ಕ್ವಾಟ್ಯಾಗೆಟ್ಟು ಕೀಲಿ ಜಡಿದು ಪ್ಯಾಟಿಗ್ ಹೋದ ತಾನು ಪ್ಯಾಟಿಗ್ ಹೋದ ತಾನು ಪ್ಯಾಟಿಗ್ ಹೋದ ಸ್ವಾಟಿ ತಿರುವಿತ ಬ್ಯಾರೆ ಬ್ಯಾಟಿಗ್ ಹೋದ ಬ್ಯಾಟಿಗ್ ಹೋದ ಬ್ಯಾರೆ ಬ್ಯಾಟಿಗ್ ಹೋದ ಕ್ವಾಟ್ಯಾಗೆಟ್ಟು ಕೀಲಿ ಜಡಿದು ಪ್ಯಾಟಿಗ್ ಹೋದ ಸ್ವಾಟಿ ತಿರುವಿತ ಬ್ಯಾರೆ ಬ್ಯಾಟಿಗ್ ಹೋದ ಹಿಂಗಿ ಹೋಗಬಹುದು ಮನದ ಚಿಂತೆ ಹಿಂಗಿ ಹೋಗಬಹುದು ಮನದ ಚಿಂತೆ ಇಲ್ಲೇ ಎಣಿಸಲನ ಮನಿಯ ಜಂತೆ ಯಾವ ದೇಶದ ರಮಣ ಬಂದು ಏನ ಮೋಸವ ಮಾಡಿದ ಯಾವ ದೇಶದ ರಮಣ ಬಂದು ಏನ ಮೋಸವ ಮಾಡಿದ ಯಾವ ದೇಶದ ರಮಣ ಬಂದು ಏನ ಮೋಸವ ಮಾಡಿದ ಯಾವ ದೇಶದ ರಮಣ ಬಂದು ಯಾವ ದೇಶದ ಯಾವ ದೇಶದ ರಮಣ ಬಂದು ವಂದನೆಗಳು. ನಮ್ಮ ಮುಂದೆ ನಾವೆಲ್ಲ ಕೂಡ ನಿರೀಕ್ಷೆಯಿಂದ ಕಾಯ್ತಾ ಇರುವಂತ ನಮ್ಮ ಮಣ್ಣಿನ ಹೆಮ್ಮೆ ರಿಷಬ್ ಶೆಟ್ಟಿ ಅವರು ಆಗಮಿಸಿದ್ದಾರೆ. ಬಹಳ ಪ್ರೀತಿಯಿಂದ ಈ ಮೂಲಕ ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ರಾಷ್ಟ್ರೀಯ ಪ್ರಶಸ್ತಿಯ ಗರಿ ಈಗ ರಿಷಬ್ ಶೆಟ್ಟಿ ಅವರಿಗೆ ಇದೆ. ಅದಕ್ಕೂ ಕೂಡ ಈ ಮೂಲಕ ವೇದಿಕೆಯಲ್ಲಿ ವಂದನೆಯನ್ನ ಸಲ್ಲಿಸುವಂತ ದಂಪತಿಗಳಿಗೆ ವಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಕುಂದಾಪುರದ ಎಲ್ಲ ಬಂಧುಗಳೇ, ನಾವು ಸ್ವಲ್ಪ ಹೊತ್ತಿನ ಹಿಂದೆ ಅಷ್ಟೇ ಕುಂದಾಪುರ ಕನ್ನಡದ ಒಂದು ಸುಂದರವಾದಂತಹ ಹಾಡನ್ನ ಹಾಡಿದ್ವಿ. ಸಂಘಟಕರು ನಮ್ಗೆ ಹೇಳ್ತಾ ಇದ್ದಾರೆ, ರಿಷಬ್ ಶೆಟ್ಟಿ ಅವರಿದ್ದಾರೆ, ಅವರಿಗೋಸ್ಕರ ಮತ್ತೊಮ್ಮೆ ಆ ಹಾಡನ್ನು ನಾವು ಹಾಡಬೇಕು ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಅದಕ್ಕಾಗಿ ಹೊತ್ತು ರಿಷಬ್ ಶೆಟ್ಟಿ ಅವರಿಗಾಗಿ ಆ ಹಾಡನ್ನ ಮತ್ತೊಮ್ಮೆ ಅದನ್ನ ಅರ್ಪಣೆ ಆ ಹಾಡನ್ನ ಮಾಡ್ತಿದ್ದೇವೆ. ನಿಮ್ಮ ಮುಂದೆ ಆ ಸುಂದರವಾದಂತಹ ಹಾಡು.
ಹೊಟ್ಟಿ ಪಾಡರಿಸಿ ಗಟ್ಟದ ಪರಿಸರು ಊರ್ ಬಿಟ್ಟ ಊರೂರಿಗೆ ಹಾರು ಎಂತದೇ ಆರು ಬಾಯ್ ತುಂಬಾ ಕಂಡ ಕುಂದಾಪುರ ಕನ್ನಡು ಬಾಯ್ ತುಂಬಾ ಕಂಡ ಕುಂದಾಪುರ ಕನ್ನಡು ಬಾಯ್ ತುಂಬಾ ಕಂಡ ಕುಂದಾಪುರ ಕನ್ನಡು ನಮ್ಮೂರ ನಮ್ ಭಾಷೆ ನಮ್ಗೆಂದು ಹೆಚ್ಚ ನಮ್ಮೂರ ನಮ್ ಭಾಷೆ ನಮ್ಗೆಂದು ಹೆಚ್ಚ ಮಾತಾಡೋಕ್ ಹಿಡ್ದರೆ ಬೆಲ್ಲದಚ್ಚ ಮಾತಾಡೋಕ್ ಹಿಡ್ದರೆ ಬೆಲ್ಲದಚ್ಚ ಚಂಗಂಗೆ ತೆಗಿಬ್ಯಾಡಿ ಭಾಷೆಯ ಮಾನ ಚಂಗಂಗೆ ತೆಗಿಬ್ಯಾಡಿ ಭಾಷೆಯ ಮಾನ ಅಪ್ಪಿಯ ಒಡ್ಲಂಗೆ ಕಲ್ತಿದ್ದು ನಾವದನ್ನ ಬಾಯ್ ಬುಡುಕು ಗೊತ್ತಾದ ಕುಂದಾಪುರ ಕುಂದಾಪುರ ಬಾಯ್ ಬುಡುಕು ಗೊತ್ತಾದ ಕುಂದಾಪುರ ಕುಂದಾಪುರ ಬಾಯ್ ಬುಡುಕು ಗೊತ್ತಾದ ಕುಂದಾಪುರ ಕುಂದಾಪುರ ಬಾಯ್ ಬುಡುಕು ಗೊತ್ತಾದ ಕುಂದಾಪುರ ಕೊಚ್ಚಕ್ಕಿ ಕೂಳಿರ್ಲಿ ತಿಳಿಸಿ ಸಾರಾಯ್ಲಿ ತಿಳಿಸಾರಿಗ್ ಬೆಂಟಕ್ಕಿ ಚರು ಕಲ್ಸಿ ಉಂಡಿರ್ಲಿ ಕೊಚ್ಚಕ್ಕಿ ಕೂಳಿರ್ಲಿ ಹೊಳಿಮೀನಿ ಸಾರಾಯ್ಲಿ ತಿಳಿಸಾರಿಗ್ ಬೆಂಟಕ್ಕಿ ಚರು ಕಲ್ಸಿ ಉಂಡಿರ್ಲಿ ಹಮ್ರಾಪ ನಮ್ಗೆ ನಮ್ಮೂರ ಭಾಷೆ ಒಲಿಬಾಲಕ್ಕೂ ಕಂಡ ನಮ್ಮ ಆಸಿ ಹಮ್ರಾಪ ನಮ್ಗೆ ನಮ್ಮೂರ ಭಾಷೆ ಒಲಿಬಾಲಕ್ಕೂ ಕಂಡ ನಮ್ಮ ಬಿಹಾಸಿ ಹೂವೇ ಸುಗೂಡಂಗೆ ದುರುಕೊಟ್ಟು ಬ್ರಹ್ಮಲಿಂಗ ಹೂವಲ್ಲು ನೆಗಿಯ ಮಾದೇವಿ ಮಂದಾತಿ ಬಂದಂಗಿನ್ನ ಗಂಗೆ ತನುವಿನ ತಂಪು ಕೊನಿಹಣ್ಣ ಸಿಂಗಾರೋ ಎಳಸಿದ್ರೆ ಕಂಪು ಕಂಬ್ಳದ ಕ್ವಾಣ ಪಂಚರ್ಲಿ ಕ್ವಾಣ ಮಾದೇವಿ ಕೊಡುವ ಬೆಳಕಿನ ಆನೆಗುಡಿ ಗಂಟಂಗೆ ಕಡ್ಬಿನ ಸೇರಿ ಬಾರಂಗ ಗಪ್ಪ ಬಂದೇವ ಗಂಟ ಹೂವೆ ಸುಗೂಡಂಗೆ ದುರ್ಗುಟ್ಟು ಬ್ರಹ್ಮಿಂಗ ಹೂವನ್ನು ನೇಗಿಯ ಮಾದೇವಿ ಮಂದರ್ತಿ ಬಂದಂಗಿನ ಗಂಗೆ ತನುವಿನ ತಂಪು ಕೊನೆಹಣ್ಣ ಸಿಂಗಾರ ಎಳ್ಸಿದ್ರೆ ತಂಪು ನಮ್ಮೂರ ನಮ್ ಭಾಷೆ ನಮ್ಗೆಂದು ಹೆಚ್ಚ ನಮ್ಮೂರ ನಮ್ ಭಾಷೆ ನಮ್ಗೆಂದು ಹೆಚ್ಚ ಮಾತಾಡೋಕ್ ಹಿಡ್ದರೆ ಬೆಲ್ಲದಚ್ಚ ಮಾತಾಡೋಕ್ ಹಿಡ್ದರೆ ಬೆಲ್ಲದಚ್ಚ ಚಂಗಂಗೆ ತೆಗಿಬ್ಯಾಡಿ ಭಾಷೆಯ ಮಾನ ಚಂಗಂಗೆ ತೆಗಿಬ್ಯಾಡಿ ಭಾಷೆಯ ಮಾನ ಅಪ್ಪಿಯ ಒಡ್ಲಂಗೆ ಕಲ್ತಿದ್ದು ನಾವದನ್ನ ಬಾಯ್ ಬುಡುಕು ಗೊತ್ತಾದ ಕುಂದಾಪುರ ಕುಂದಾಪುರ ಬಾಯ್ ಬುಡುಕು ಗೊತ್ತಾದ ಕುಂದಾಪುರ ಕುಂದಾಪುರ ಬಾಯ್ ಬುಡುಕು ಗೊತ್ತಾದ ಕುಂದಾಪುರ ಬಾಯ್ ಬುಡುಕು ಗೊತ್ತಾದ ನಮ್ಮೂರ
ಕುಂದಾಪುರ ಕುಂದಾಪುರ ಬಾಯ್ ಬುಡುಕು ಗೊತ್ತ ನಮ್ಮೂರು ಕುಂದಾಪುರ ಕುಂದಾಪುರ ಬಾಯ್ ಬುಡುಕು ಗೊತ್ತ ನಮ್ಮೂರು ಕುಂದಾಪುರ ಕುಂದಾಪುರ. ಈ ಹಾಡನ್ನ ಮತ್ತೊಮ್ಮೆ ನಮ್ಮೆಲ್ಲರ ಪ್ರೀತಿಯ ರಿಷಬ್ ಶೆಟ್ಟಿ ಅವರಿಗೆ ಡೆಡಿಕೇಟ್ ಮಾಡ್ತಾ ಕಾರ್ಯಕ್ರಮದ ಕೊನೆಯ ಶರಣು ಗೀತೆಯ ಮೂಲಕ ನಾವು ಕಾರ್ಯಕ್ರಮವನ್ನು ಕೊನೆಗೊಳಿಸ್ತಿದ್ದೇವೆ. ಶರಣು ಯಾರಿಗೆ ಹೇಳೋಣ? ನಮ್ಮನ್ನ ಸಾಕಿ ಸಲಹಿದ ತಂದೆ ತಾಯಿಗಳಿಗ, ಗುರುಗಳಿಗ, ಪ್ರಕೃತಿಗ, ಅಥವಾ ಈ ಮಣ್ಣಿನ ಸತ್ವವನ್ನು ತತ್ವವನ್ನ ಅದು ರಾಷ್ಟ್ರಕ್ಕೆ ಮುಟ್ಟಿಸಿದಂಥ ರಿಷಬ್ ಶೆಟ್ಟಿ ಅಂತ ಮಹಾನ್ ನಟರಿಗ, ನಿರ್ದೇಶಕರಿಗ, ಇವೆಲ್ಲರಿಗೂ ಕೂಡ ಶರಣು ಅನ್ನೋದನ್ನ ಹೇಳ್ತಾ ಮತ್ತೊಮ್ಮೆ ವಂದನೆಯನ್ನೇ ಸಲ್ತಾ ತಮಗೆ ರಾಷ್ಟ್ರೀಯ ಪ್ರಶಸ್ತಿಯ ಗರಿ ಬಂದಿದೆ, ಅದು ನಮಗೆ ಬಂದಂಥ ಹೆಮ್ಮೆ ಅನ್ನೋದನ್ನು ಕೂಡ ಈ ವೇದಿಕೆಯ ಮೂಲಕ ಹೇಳ್ತಾ ಕೊನೆಯದಾಗಿ ಶರಣು ಗುರುವೆ ಹಾಡು ನಿಮ್ಮ ಮುಂದೆ ಪ್ರಸ್ತುತಿ. ಸುನಿಲ್ ಪಲ್ಲಮಂಜುರು ಅವರ ಸಾಹಿತ್ಯ, ಅರ್ಜುನ್ ಬನವಾಸಿ ಅವರ ಸಂಗೀತ ರಚನೆಯ ಶರಣು ಗುರುವೆ. ಶರಣು ಗುರುವೆ ಶರಣು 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 ಶರಣು ಗುರುವೆ ಶರಣು. ಜಲವನಂಬಿದ ಕಡಲ ಸುತಗೆ ನೆಲದಿ ಬೆಳೆದ ಪೊಡವಿಪತಿಗೆ ಜಲವನಂಬಿದ ಕಡಲ ಸುತಗೆ ನೆಲದಿ ಬೆಳೆದ ಪೊಡವಿಪತಿಗೆ ದುಡಿವ ಶ್ರಮಿಕನ ಸಂಸ್ಕೃತಿಗೆ ದುಡಿವ ಶ್ರಮಿಕನ ಸಂಸ್ಕೃತಿಗೆ ಅಡವಿ ಹಸಿರಿಗೆ ಸಹಜ ಪ್ರಕೃತಿಗೆ ಗುರುವೇ ನಿನಗೆ ಶರಣು ಗುರುವೇ ನಿನಗೆ ಶರಣು. ಮಮತೆ ತೋರುತ ಪೊರೆವ ಜನನಿಗೆ ತಮವ ಸುಡುತಿಹ ಪರಮ ಗುರುವಿಗೆ ಮಮತೆ ತೋರುತ ಪೊರೆವ ಜನನಿಗೆ ತಮವ ಸುಡುತಿಹ ಪರಮ ಗುರುವಿಗೆ ಮಮತೆ ತೋರುತ ಪೊರೆವ ಜನನಿಗೆ ತಮವ ಸುಡುತಿಹ ಪರಮ ಗುರುವಿಗೆ ಮಮತೆ ತೋರುತ ಪೊರೆವ ಜನನಿಗೆ ತಮವ ಸುಡುತಿಹ ಪರಮ ಗುರುವಿಗೆ. ಯಕ್ಷಗಾನದ ಕಲೆಯ ಸೊಬಗಿಗೆ ತತ್ತೊಂಗ ದಿಕ್ಕುತ ಕಥೈ ದಿಕ್ಕುತ ಕಥೈ ಯಕ್ಷಗಾನದ ಕಲೆಯ ಸೊಬಗಿ ರಕ್ಷಿಸುತ್ತ ಪೊರೆವಾದಿ ದೈವಕ್ಕೆ ಶರಣು ಗುರುವೇ ಶರಣು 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 ಗುರುವೇ ಶರಣು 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 ಗುರುವೇ ಶರಣು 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 ಗುರುವೇ ಶರಣು ಗುರುವೇ ಶರಣು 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 ಗುರುವೇ ಶರಣು. ಭಾವ ಬೀದಿಯಲ್ಲಿ ಭಾಷೆಯ ತೇರ